ಅರಗರ ಪರಶಿವ ಗುರುದೇವ ಮುಡುಕುತೋರೆ ಮಲ್ಲಪ್ಪನಂತೆ ಶಿವರಾಯ ಅರಗರ ಪರಶಿವ ಗುರುದೇವ ಹರ ಹರ ಗುರುದೇವ ಮುಡುಕುತ್ತಾರೆ ಮಲ್ಲಯ್ಯನವರು ಶಿವರಾಯ ಆ ಕಡೆ ಯಾರು ಬೆಟ್ಟ ಶಿವರಾಯ ಈ ಕಡೆ ಮೂರು ಬೆಟ್ಟ ಶಿವರಾಯ ಹರಗರ ಪರಶಿವ ಗುರುದೇವ ಹರ ಹರ ಗುರುದೇವ ಮುಡುಕುತ್ತಾರೆಗೆ ವೇಗವಾದ ಶಿವರಾಯ ಎಡಗಾಡೆ ಚಿನ್ನದ ಬೆಟ್ಟ ಶಿವರಾಯ ಬಲಗಾಡೆ ಬೆಳ್ಳಿ ಬೆಟ್ಟ ಶಿವರಾಯ ಹರಹರ ಪರಶಿವ ಗುರುದೇವ ಹರ ಹರ ಗುರುದೇವ ಮುಡುಕುತ್ತಾರೆಗೆ ವೇಗವಾದ ಶಿವರಾಯ ರುದ್ರಾಕ್ಷಿ ಮಠವಂತೆ ಶಿವರಾಯ ರುದ್ರಾಕ್ಷಿ ಮಠದಲ್ಲಿ ಭದ್ರಾಕ್ಷಿ ಮಠ ಶಿವರಾಯ ಹರಹರ ಪರಶಿವ ಗುರುದೇವ ಹರ ಹರ ಗುರುದೇವ ಮುಡುಕುತ್ತಾರೆಗೆ ವೇಗವಾದ ಶಿವರಾಯ ಭದ್ರಾಕ್ಷಿಯ ಮಠದ ಒಳಗೆ ಶಿವರಾಯ ಕುಂತವರಂತೆ ಮಲ್ಲಯ್ಯ ಸ್ವಾಮಿ ಶಿವರಾಯ ಹರಹರ ಪರಶಿವ ಗುರುದೇವ ಹರ ಹರ ಗುರುದೇವ ಮುಡುಕುತ್ತಾರೆಗೆ ವೇಗವಾದ ಶಿವರಾಯ ಕತ್ತಲ್ಲಿ ಗುರು ಸರ್ಪನಂತೆ ಶಿವರಾಯ ಹಣಿಯಲ್ಲಿ ಚಂದ್ರನಂತೆ ಶಿವರಾಯ ಹರಹರ ಪರಶಿವ ಗುರುದೇವ ಹರ ಹರ ಗುರುದೇವ ಶಿವನ ಮಲ್ಲಯ್ಯನವರು ಶಿವರಾಯ ಕಂಚಿನಾಟ ಮೃಗ ಸ್ವಾಮಿ ಮಲ್ಲರಾಯ ಬಲಗೈಲಿ ಧರಿಸಿದರಂತೆ ಶಿವರಾಯ ಹರಹರ ಪರಶಿವ ಗುರುದೇವ ಹರಹರ ಗುರುದೇವ ಮುಕ್ಕಣ್ಣಯ್ಯ ಮನೆಯವರಂತೆ ಶಿವರಾಯ ಹುಲಿಯ ಚರ್ಮವ ಹುಟ್ಟಿ ಶಿವರಾಯ ಹುಲ್ಲೆ ಚರ್ಮವ ತೊಟ್ಟೆ ಶಿವರಾಯ ಆರಾರ ಎಂತ ಹಾರ ಮುತ್ತಿನಾರ ಹರಹರ ಮುತ್ತಿನಾರ ಅವ್ರ ಲಿಂಗದೊಳಗೆ ಧರಿಸಿರುವುದೇ ಶಿವದಾರ ಆ ಶಿವದಾರ ಓ ಶಿವದಾರ ಸ್ವಾಮಿ ಮಲ್ಲಪ್ಪ ಮುಡಿಗೇಸಿ ರತ್ನಗಿರಿ ಕೈಲಾಸದಲ್ಲಿ ಭದ್ರಾಕ್ಷಿ ಮಠದ ಒಳಗೆ ಸಿದ್ಧ ಋಷಿಗಳಾಗಿ ಸ್ವಾಮಿ ಮುಡುಕುತೊರೆ ಮಲ್ಲೇಶ್ವರ ಏಕಾಂಗಿಯಾಗಿ ಕುಂತಿರುವರಂತೆ ಸ್ವಾಮಿ. ಏಕಾಂಗಿಯಾಗಿ ಕುಂತಿರ್ಬೇಕಾದ್ರೆ ಮುಡುಕುತೊರೆ ಮಲ್ಲಪ್ಪ ಹೌದಪ್ಪ ಇರಿಬೆಂಬತ್ ಕೋಟಿ ಜೀವರಾಕ್ಷಿಗಳಿಗೆಲ್ಲ ಹನದಾನ ನೀಡುವಂತ ಪರಮೇಶ್ವರ. ಆ ಮುಡುಕುತೊರೆ ಮಹಾನಂದಿ ಕೈಲಾಸ ಅಂದ್ರೆ ಮುಡಿಗೇಸಿ ರತ್ನಗಿರಿ ಕೈಲಾಸ. ಮುಡುಕುತೊರೆ ಕೈಲಾಸವಂತೆ ಶಿವರಾಯ ಹರಹರ ಪರಶಿವ ಗುರುದೇವ ಹರಹರ ಗುರುದೇವ ಮುಡುಕುತ್ತೋರೆಗೆ ವೇಗವಾದ ಶಿವರಾಯ ಶಿವರಾಯ
ಸ್ವಾಮಿ ಮುಡಿಗೇಸಿ ರತ್ನಗಿರಿ ಕೈಲಾಸದಲ್ಲಿ ಕುಂತಿರ್ಬೇಕಾದ್ರೆ ಮುಕ್ಕಣ ಮಲ್ಲಪ್ಪ ಮೂರ್ಖಣ ಪರಮೇಶ್ವರ. ಹೌದಪ್ಪ. ಈ ಕಡೆ ಶಿವಗಣಗಳರಾದ ಕಟ್ಟೆಗಣಗೂರಲ್ಲಿ ಗಿರಿರಾಜ ಮತ್ತು ಮೇಣಕಾದೇವಿ ಅವರ ಹೊಟ್ಟೆ ಒಳಗೆ ಜನಿಸಿರುವಳಂತೆ. ಯಾರು? ಗಿರಿಜಮ್ಮ. ಆ ಮಗಳು ಬೆಳೆದಿ ಪ್ರಾಯಕ್ಕೆ ಬಂದಾಗ ಆ ಗಿರಿರಾಜ ಆದವರು ಆ ಮಗಳನ್ನ ಕುಂಡ್ರಿಸ್ಕೊಂಡು ಯಾವ ರೀತಿ ಬುದ್ಧಿ ಹೇಳ್ತವ್ರೆ ಅಂದ್ರೆ, ಯಾಕಪ್ಪ? ನನ್ನ ಮಗಳು ಬೆಳೆದಿ ಪ್ರಾಯಕ್ಕೆ ಬಂದವಳೆ, ನನ್ನ ಮಗಳನ್ನ ಕಲ್ಯಾಣ ಮುಹೂರ್ತ ಮಾಡಬೇಕು, ಯಾರಿಗಾರ ಕೊಟ್ಟಿ ಅಂತೇಳಿ ಅವನು ಮತ್ತೇನು ಹಾಗ ನುಡುದಾನಂತೆ ಗಿರಿರಾಜ. ಮೇಣಕದೇವಿ ಏನಂದ ಗಿರಿಯಲ್ಲಿ, ಹರಗರ ಪರ ಶಿವ ಗುರುದೇವ, ಹರ ಹರ ಗುರುದೇವ, ಗುಡುಗುಟ್ಟೋರಿಗೆ ವೇಗವಾದ ಶಿವರಾಯ, ಶಿವರಾಯ, ಶಿವರಾಯ. ಗಿರಿರಾಜ ಮತ್ತು ಮೇಣಕಾದೇವಿ ನನ್ನ ಮಗಳು ಬೆಳೆದಿ ಪ್ರಾಯಿಗಾಗವಳೆ, ಯಾರಿಗಾರು ಕೊಟ್ಟು ನಗಣ ಮಾಡ್ಬೇಕಂತೇಳಿ ಹೆಡ್ತಿ ಗಂಡ ಇಬ್ರು ಕುಂತ್ಕೊಂಡು ಯಾವ ರೀತಿ ಮಾತನಾಡ್ತವ್ರೆ ಅಂದ್ರೆ, ಯಾಕಪ್ಪ? ಅಮ್ಮ ಮಗಳೇ ಗಿರಿಜಮ್ಮ, ಹೇಳು. ಯಾರಿಗೆ ಕೊಟ್ಟಿ ಮದುವೆ ಮಾಡಲಮ್ಮ, ಯಾರಿಗೆ ಕೊಟ್ಟು ಮದುವೆ ಮಾಡಲಮ್ಮ, ನನ್ನ ಮಗಳೇ ಮುದ್ದು ಗೌರಿ, ನನ್ನ ಮಗಳೇ ಮುದ್ದು ಗೌರಿ, ಕ್ವಾಂಟಗರಿಗೆ ಕೊಟ್ಟಿ ಮದುವೆ ಮಾಡಲಮ್ಮ, ಸ್ವಂತರಿಗೆ ಕೊಟ್ಟು ಮದುವೆ ಮಾಡಲಮ್ಮ, ನನ್ನ ಮಗಳೇ ಮುದ್ದು ಗೌರಿ, ನನ್ನ ಮಗಳೇ ಮುದ್ದು ಗೌರಿ. ಅಮ್ಮ ಗಿರಿಜಮ್ಮ, ನಿನ್ನನ್ನ ಕ್ವಾಂಪ್ಟಿಗೆ ಕೊಟ್ಟಿ ಮದುವೆ ಮಾಡ್ಲಮ್ಮ. ಅಪ್ಪಾಜಿ ಅವ್ರ ಸಮಾಚಾರವೇ ಹೇಗೆ ನೋಡಮ್ಮ ಗಿರಿಜಮ್ಮ, ಒತ್ತಿನೆಯಾಗ ಹೇಳಬೇಕು, ಒತ್ತಿನೆ ಆಗ ಹೇಳಬೇಕು, ಬಾಕಾಲ ಕಸವ ಗುಡಿಸಬೇಕು, ಸಗಣಿಯ ರಂಗಾಲೆ ಹೇಳಬೇಕು, ಅಂಗಡಿಯ ಬಾಕಲ ತೆಗೆಯಬೇಕು, ತಕಡಿಯ ಬಡ್ಡ ಹಿಡಿಯಬೇಕು, ವ್ಯಾಪಾರನಾದ್ರೆ ಮಾಡಬೇಕು, ಅಂತವರಿಗೆ ಕೊಟ್ಟಿ ಮದುವೆ ಮಾಡಲಮ್ಮ, ನನ್ನ ಮಗಳೇ ಮುದ್ದು ಗೌರಿ, ನನ್ನ ಮಗಳೇ ಮುದ್ದು ಗೌರಿ. ಒತ್ತೀನಿ ನಾನು ಹೇಳಲಾರೆ, ಒತ್ತೀನಿ ನಾನು ಹೇಳಲಾರೆ, ಬಾಕಾಲ ಕಸವ ತೆಗೆಯಲಾರೆ, ರಂಗಾಲೆಯನ್ನ ಬಿಡಲಾರೆ, ಅಂಗಡಿಯ ಬಾಕಲ ತೆಗೆಯಲಾರೆ, ತಕಡಿಯ ಬಡ್ಡ ಹಿಡಿಯಲಾರೆ, ವ್ಯಾಪಾರ ನಾನು ಮಾಡಲಾರೆ, ಅಂತವರಿಗೆ ಕೊಟ್ಟಿ ಮದುವೆ ಮಾಡಬೇಡ, ನನ್ನ ತಂದೆ ಗಿರಿರಾಜ, ನಮ್ಮ ತಂದೆ. ಸರ್ವರಾಜ. ಅಪ್ಪಾಜಿ ನಾನು ಒತ್ತಿನ ಹೇಳಲಾರೆ, ಬಾಕ್ಲಲ್ಲಿ ಕಸ ಗುಡಿಸ್ಲಾರೆ, ಸಗಣಿ ಹಾಕಿ ರಂಗಾಲೇನ ಬಿಡ್ಲಾರೆ, ಆಗೋದಿಲ್ಲ. ಮತ್ತೆ ಹಣೆ ಮೇಲೆ ಎಷ್ಟಾ ಕುಂಕುಮ ಇಟ್ಕೊಂಡು ಒತ್ತಿನ ಹೋಗಿ ಅಂಗಡಿ ಬಾಕಲ್ ತೆಗಿಲಾರೆ, ತಕ್ಕಡಿ ಬಟ್ಟ ಹಿಡಿಲಾರೆ, ವ್ಯಾಪಾರ ನಾನು ಕೊಡ್ಲಾರೆ, ಅಂತರಿಗೆ ಕೊಟ್ಟು ನನ್ನನ್ನು ನಗ್ನ ಮಾಡಬೇಡಿ ಅಪ್ಪಾಜಿ. ಮತ್ತೆ ಇನ್ಯಾರಿಗಮ್ಮ ಕೊಟ್ಟು ನಿನ್ನ ನಗ್ನ ಮಾಡಲಿ, ನಿನ್ನ ಬ್ರಾಹ್ಮಣರಿಗೆ ಕೊಟ್ಟಿ ಮದುವೆ ಮಾಡಲಮ್ಮ, ಬ್ರಾಹ್ಮಣರಿಗೆ ಕೊಟ್ಟೆ ಮದುವೆ ಮಾಡಲಮ್ಮ, ನನ್ನ ಮಗಳೇ ಮುದ್ದು ಗೌರಿ, ನನ್ನ ಮಗಳೇ ಮುದ್ದು ಗೌರಿ. ಅಪ್ಪಾಜಿ ಆ ಬ್ರಾಹ್ಮಣರು ಸಮಾಚಾರವೇ ಹೇಗೆ ಹೇಳಪ್ಪಜ್ಜಿ. ಕೇಳಮ್ಮ ಗಿರಿಜಮ್ಮ, ಕೋಳಿ ಕೂಗೋ ಜಾಮಕ್ಕೆ ಹೇಳಬೇಕು, ಕೋಳಿ ಕೂಗು ಜಾಮಕ್ಕೆ ಹೇಳಬೇಕು, ತಣ್ಣೀರ ಸ್ನಾನ ಮಾಡಬೇಕು, ಬೆಲ್ಪತ್ರೆಯನ್ನ ಕೊಡಬೇಕು, ಶಿವಪೂಜೆಯನ್ನ ಮಾಡಬೇಕು, ಅಂತವರಿಗೆ ಕೊಟ್ಟಿ ಮದುವೆ ಮಾಡಲಮ್ಮ, ನನ್ನ ಮಗಳೇ ಮುದ್ದು ಗೌರಿ, ನನ್ನ ಮಗಳೇ ಮುದ್ದು ಗೌರಿ. ಕೋಳಿ ಕೂಗೋ ಜಾಮಕ್ಕೆ ಹೇಳಲಾರೆ, ಹೇಳಲಾರೆ, ತಣ್ಣೀರ ಸ್ನಾನ ಮಾಡಲಾರೆ, ಬೆಲ್ಪತ್ರೆಯನ್ನ ತರಲಾರೆ, ಶಿವಪೂಜೆಯನ್ನ ಮಾಡಲಾರೆ, ಅಂತವರಿಗೆ ಕೊಟ್ಟಿ ಮದುವೆ ಮಾಡಬೇಡ, ನಮ್ಮ ತಂದೆ ಸರ್ವರಾಜ, ನಮ್ಮ ತಂದೆ ಸರ್ವರಾಜ. ಅಪ್ಪಾಜಿ ನಾನು ಕೋಳಿ ಕೂಗೋ ಜಾಮಕ್ಕೆ ಹೇಳಲಾರೆ, ತಣ್ಣೀರ್ ಸ್ನಾನ ಮಾಡ್ಲಾರೆ, ಬೆಲ್ಪತ್ರಿನ ಕುಯ್ಕೊಂಡು ಬರಲಾರೆ, ನಾರಾಯಣನ ಗುಡಿ ಮುಂದ್ಗಡೆ ಹೋಗಿ ಶಿವ ಪೂಜೆನ ಮಾಡ್ಲಾರೆ, ಆಗೋದಿಲ್ಲ. ಅಂತರಿಗೆ ಕೊಟ್ಟಿ ನನ್ನನ್ನು ಮದುವೆ ಮಾಡಿಬಿಡಿ ಅಪ್ಪಾಜಿ. ಮತ್ತೆ
ಮಗಳು ಬೆಳೆದಿ ಪ್ರಾಯಕ್ಕೆ ಬಂದಿದ್ಯಾ, ಇನ್ಯಾರು ಕೊಟ್ಟಿ ನಾನು ನಗಣ ಮಾಡ್ಲಮ್ಮ ಅಂತೇಳಿ ಆ ಪರ್ವತರಾಜ ಮೇಣಕಾದೇವಿ ಚಿಂತೆ ಒಳಗೆ ಕುಂತಿರುವಾಗ ಗಿರಿರಾಜರ ಪಟ್ಟಣಕ್ಕೆ ಬರುತ್ತಿರಲು ನಾರ್ಮ ಮುನಿ ಬರುತ್ತಾರೆ ಶಿವರಾಯ. ಹರ ಹರ ಪರ ಶಿವ ಗುರುದೇವ, ಹರ ಹರ ಗುರುದೇವ. ಮುಕ್ಕಣ್ಣಯ್ಯನ ಮನೆಯವರಂತೆ ಶಿವರಾಯ, ಶಿವರಾಯ, ಶಿವರಾಯ. ಸ್ವಾಮಿ ಮುಕ್ಕಣ್ಣ ಪರಮೇಶ್ವರ ಮುಡುಕುತ್ತರೆ ಮಾನಂದಿ ಕೈಲಾಸದಲ್ಲಿ ಕುಂತಿರ್ಬೇಕಾದ್ರೆ ಹೌದು, ಈ ಕಡೆ ನಾರದರಾದವರು ಶಿವಂಗಣಗಳರಾದ ಕಟ್ಟೆ ಗಣಗಳೂರಿಗೆ ನ್ಯಾರವಾಗಿ ದಯ ಮಾಡ್ತಾರವರಂತೆ ನಾರದಮಾ ಮುನಿಗಳಾದವರು. ನಾರಾಯಣ ನಾರಾಯಣ. ಅಪ್ಪ ಗಿರಿರಾಜ, ಈ ರೀತಿ ಚಿಂತೆ ಒಳಗೆ ಕುಂತಿದ್ದೀರಲ್ಲ ಏಕಯ್ಯ? ಸ್ವಾಮಿ, ನನ್ನ ಮಗಳು ಗಿರಿಜಮ್ಮ ಬೆಳೆದಿ ಪ್ರಾಯಕ್ಕೆ ಬಂದಿದ್ದಾಳೆ. ಯಾರಿಗೆ ಕೊಟ್ಟು ನಗ್ನ ಮಾಡ್ತೀವಂದ್ರೂ ಕೂಡ ಒಪ್ತಾ ಇಲ್ಲ ನನ್ನ ಮಗಳು. ಏನ್ ಮಾಡುದು ಸ್ವಾಮಿ ಮಹಾಮುನಿಗಳೇ ಅಂತೇಳಿ ಆ ಗಿರಿರಾಜ ಮತ್ತು ಮೇಣಕಾದೇವಿ ನಾರದರಿಗೆ ಹೇಳಿದಾಗ, ಅಪ್ಪ ನೀನು ಕೊಡಲು ಅವಳು ಮದುವೆ ಆಗಲು ಅದು ವಿಧಿಯ ಸಂಕಲ್ಪ. ನಿನ್ನ ಮಗಳು ಯಾರು ಅಲ್ಲ, ಹಿಂದೆ ದಕ್ಷ ಬ್ರಹ್ಮನ ಮಗಳಾಗಿ ಹುಟ್ಟಿದ್ಲು, ದಾಕ್ಷಾಯಿಣಿ ಆಗಿ ಜನಿಸಿರುವಾಗ ಶಿವನ ಕೈ ಹಿಡಿದು ಮದುವೆ ಆಗಿದ್ಲು. ಮತ್ತೆ ಶಿವನ ಮಾತುಗಳನ್ನು ಮೀರಿ ತಂದೆ ಪಟ್ಟಣಕ್ಕೆ ಹೋದಾಗ ದಾಕ್ಷಾಯಿಣಿ ಆ ತಂದೆ ಸಾಪಕ್ಕೆ ಸಿಕ್ಕಿ ಅಗ್ನಿಕೊಂಡಕ್ಕೆ ಬಿದ್ದಾಗ, ಪರಮೇಶ್ವರ ನೀವು ಲಿಂಗದ ಮುಂದ್ಗಡೆ ಕುಂತ್ಕೊಂಡು ಶಿವನನ್ನ ತಪಸ್ಸು ಮಾಡುವಾಗ ನಿಮ್ಮ ಸತ್ಯ ಭಕ್ತಿಗೆ ಮೆಚ್ಚಿ ಆ ಪರಮೇಶ್ವರ ಆ ದಾಕ್ಷಾಯಿಣಿಯನ್ನು ನಿಮ್ಮ ಹೊಟ್ಟೆ ಒಳಗೆ ಜನಿಸಿರುವನಂತೆ ಸ್ವಾಮಿ. ಹೌದೇ? ಆ ದಾಕ್ಷಾಯಿಣಿಯನ್ನೇ ಗಂಗೆ ಗೌರಿ ಪಾರ್ವತಿ ಅಂತೇಳಿ ಜನಿಸಿರುವಳು. ಅವಳು ಇನ್ಯಾರು ಅಲ್ಲ, ಜಗನ್ಮಾತೆ ಪಾರ್ವತಿ ಆ ಪರಮೇಶ್ವರನಿಗೆ ಕೊಟ್ಟು ನಗ್ನ ಮಾಡಿ ಅಂತೇಳಿ ನಾರದ ಮುನಿಗಳು ಯಾವಾಗ ಹೇಳಿದ್ರು, ಸ್ವಾಮಿ ನಾವು ಧನ್ಯವಾದ ಸ್ವಾಮಿ ಅಂತೇಳಿ ಗಿರಿರಾಜ ಮೇಣಕಾದೇವಿ ಹೇಳಿದಾಗ, ನಾರದ ಮುನಿಗಳು ಆ ಗಿರಿರಾಜ ಮೇಣಕಾದೇವಿ 3 ಜನನೂ ಮುಡುಕುತ್ತರೆಗೆ ಬರುತ್ತಾರೆ ಶಿವರಾಯ. ಶಿವನ ಮುಂದೆ ನಿಂತವರಂತೆ ಶಿವರಾಯ. ಸ್ವಾಮಿ ಮುಡುಕುತ್ತರೆ ಮಾನಂದಿ ಕೈಲಾಸದಲ್ಲಿ ಬಂದಿ ನಾರದಮಾ ಮುನಿಗಳು ಮತ್ತು ಗಿರಿರಾಜ ಮೇಣಕಾದೇವಿ 3 ಜನನು ನಿಂತ್ಕೊಂಡಾಗ, ಪರಮೇಶ್ವರ ನಮೋ ನಮೋ ಸ್ವಾಮಿ. ಓಹೋ ಯಾಕಪ್ಪ ನಾರದರೆ, ಗಿರಿರಾಜ ಏನು ಸಮಾಚಾರ? ಸ್ವಾಮಿ ನನ್ನ ಮಗಳು ಗಿರಿಜಮ್ಮನ್ನ ನೀವು ಕಲ್ಯಾಣ ಮುಹೂರ್ತ ಮಾಡ್ಕೋಬೇಕಂತೇಳಿ ನಾವು ಬೇಡ್ಕೋತಾ ಇದ್ದೀವಿ ಸ್ವಾಮಿ. ನಾನು ಅವಾಗ ಪರಮೇಶ್ವರ ಜ್ಞಾನ ಮಾಡಿದ್ರಂತೆ, ಓಹೋ ನಿನ್ನ ಮಗಳು ಗಿರಿಜಮ್ಮ ಮತ್ತೆ ಇನ್ಯಾರು ಅಲ್ಲ, ಮುಂದಲ ಜನ್ಮದಲ್ಲಿ ಹೋದ ಜನ್ಮದಲ್ಲಿ ದಕ್ಷ ಬ್ರಹ್ಮನ ಮಗಳು ದಾಕ್ಷಾಯಿಣಿಯಾಗಿ ನನ್ನ ಕೈ ಹಿಡಿದಿದ್ಲು. ಅವಳು ಹುಟ್ಟಿರೋದೇ ಗಿರಿಜೆ ನನಗಾಗಿ, ನಡೀರಪ್ಪ ಅಂತೇಳಿ ಆಗ ಪರಮೇಶ್ವರ ನಾರದರು ಮತ್ತು ಗಿರಿರಾಜ ಮೇಣಕಾದೇವಿ ಎಲ್ಲರೂ ಕೂಡ ಗಿರಿರಾಜರ ಪಟ್ಟಣಕ್ಕೆ ಬರುತ್ತಿರಲು ಶಿವಂಗಣರದ ಕಟ್ಟೆ ಗಣಗಳೂರು ಬರುತ್ತಿರಲು ಕಟ್ಟೆ ಗಣಗಳೂರಿಗೆ ಬಂದು ಪರಮೇಶ್ವರ ಹೌದಪ್ಪ ಆ ಗಿರಿರಾಜನ ಮಗಳು ಗಿರಿಜಮ್ಮನ್ನ ಯಾವ ರೀತಿ ಕಲ್ಯಾಣ ಮುಹೂರ್ತ ಮಾಡ್ಕೋಬೇಕಂತ ಹೇಳಿ ಯಾಗಪ್ಪ ದೇವಮಾನ್ಯರನ್ನೆಲ್ಲ ಕರೆಸಿದ್ದಾರೆ. ವಿಷ್ಣು ಈಶ್ವರ ಬ್ರಹ್ಮ ತೈಮೂರ್ತಿಗಳು 330 ಕೋಟಿ ದೇವಾನ್ ದೇವತೆಗಳೆಲ್ಲ ಬಂದು ಆ ಗಿರಿಜಮ್ಮನಿಗೂ ಪರಮೇಶ್ವರನಿಗೂ ಕಲ್ಯಾಣ ಮುಹೂರ್ತಗಳನ್ನು ಮಾಡಿದ್ದಾರೆ. ಭಾಗೀರಥಿಯರೆಲ್ಲ ಬಂದು ಬಾಗಿಲ ಬಳಿಯಲ್ಲಿ ನಿಂತು ಮುತ್ತೈದೆಯರೆಲ್ಲ ಬಂದು ಮುತ್ತೈದೆ ಶಾಸ್ತ್ರಗಳ ಮಾಡಬೇಕಂತ ಹೇಳಿ
ಹಂದುಳದಟ್ಟಿಗೆ ಎಲ್ಲರೂ ಸೇರಿಕೊಂಡು ಶಿವ ಪಾರ್ವತಿಗೆ ಕಲ್ಯಾಣ ಮೂರ್ತಿಗಳನ್ನು ಮಾಡ್ತಾ ಇರುವರಂತೆ. ಅಂದುಳದಟ್ಟಿಗೆ ಬಂದವರ್ಯಾರಯ್ಯ, ಮಂಜಿನ ಜಡೆಯ ಮೈ ಕೆಂಪು, ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಮಂಜಿನ ಜಡೆಯ ಮೈ ಕೆಂಪು ಈಶ್ವರನ ಶಿವನು ಬಂದವರೇ ರಥವೇರೇ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಮುತ್ತಿನ ಮಾಲೆ ಮಲ್ಲಿಕಾರ್ಜುನ ಇಡಕೆಂಡು ಚಿನ್ನ ಗಿರಜಮ್ಮ ನನಗೆಂದು, ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಚಿನ್ನ ಗಿರಜಮ್ಮ ನನಗೆಂದು ಮಲ್ಲಯ್ಯ ಮಡದಿಗೆ ಮಾಲೆ ಧರಿಸಿದರು. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಮುತ್ತಿನ ಮಾಲೆ ಕೈಯಲ್ಲಿ ಹಿಡಕಂಡು ಮುದ್ದು ಮಲ್ಲಯ್ಯ ನನಗೆಂದು, ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಮುದ್ದು ಮಲ್ಲಯ್ಯ ನನಗೆಂದು ಗಿರುಜಮ್ಮ ಶಿವನಿಗೆ ಮಾಲೆ ಧರಿಸಾರೋ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಎಳ್ಳು ಜೀರಿಗೆಯ ಎಳೆಯೌಳ ಕೈ ತುಂಬ ಚೆಲ್ಲಮ್ಮ ನಿಮ್ಮ ಪುರುಷರಿಗೆ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಎಲ್ಲಮ್ಮ ನಿಮ್ಮ ಪುರುಷಾರ ಮಂಡೆ ಮೇಲೆ ಎಲ್ಲ ಬಗ್ಯಾವೋ ನಮಗೆಂದು, ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಕಲ್ಯಾಣವೆಲ್ಲಿರಿ ಕಾರುಣ್ಯ ಮೂರುತಿಗೆ, ಕಲ್ಯಾಣವೆಲ್ಲ ಶಿವ ಶಿವ, ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಸಾಸ್ವೆಗ ತಾರ ಚಿನ್ನ ಸೋಸಿ ದೊರೆಯ ಮೇಲೆ ವಾಸುದೇವಾರ ನೆನೆಯೋತ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ವಾಸುದೇವಾರ ನೆನೆಯುತ್ತ ಮಲ್ಲಯ್ಯ ಸೋಸಿ ತಂದವನೇ ಗಿರುಜಯ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಹತ್ತು ತಂಗಿನಕಾಯಿ ಚಿಪ್ಪಿನ ಬಾಳೆ ಹೆಣ್ಣು ಕಿಸರೆ ನಿನ್ನ ಮಡಿಲೋ. ಕೆಡದೇವೋ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಕಿಸರೆ ನಿನ್ನ ಮಡಿಲು ಜಡದೀತ ಮುಡದೀತ ಹತ್ತವಳೆ ಆಸೆಯ ಕಮಲಾವ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಅಂಗೈ ಮುಂಗೈ ರಂಗ ನೀಡಿದ ಬಳೆ ಅಂಬಾರದಿಂದ ಐರುದಾಲೆ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಅಂಬಾರದಿಂದ ಐರುದಾಲಿ ಇಡಕಂಡು ಮುಕ್ಕಣ ಮಲ್ಲಯ್ಯ ಧರಿಸಾರೋ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಮುಕ್ಕಣ ಮಲ್ಲಯ್ಯ ಧರಿಸಿದರೋ. ಕಲ್ಯಾಣವೇ ಗಿರಿಜೆ ಕಲ್ಯಾಣವೇ, ಈ ಪ್ರಕಾರವಾಗಿ ಹಂದುಳದ ಹಟ್ಟಿ ಒಳಗೆ ಮುತ್ತೈದರೆಲ್ಲ ಬಂದು ಕಳಸಾಕ ಹಿಡಿದು ಸೋಬಾನಗಳನ್ನು ಹೇಳಿದರಂತೆ. ಹೌದಪ್ಪ, ಆ ಶಿವ ಪಾರ್ವತಿ ಮದುವೆ ಮಾಡುವಾಗ ಈ ರೀತಿ ಸೋಬಾನಗಳನ್ನು ಹೇಳಿ ಆ ಶಿವಂಗಣಗಳವರದ ಕಟ್ಟೆ ಗಣಗಳಲ್ಲಿ ಜನಗಳೆಲ್ಲ ಆ ಶಿವ ಪಾರ್ವತಿ ಪಾದಗಳನ್ನು ಭಕ್ತಿಯಿಂದ ಪೂಜೆ ಮಾಡ್ತಾ ಇರುವರಂತೆ. ಯಾಕೆ? ಕಣ್ಣಾರ ಕಂಡೆ ನಾವು ಪರಾಶಿವನ, ಕಣ್ಣಾರ ಕಂಡೆ ನಾವು ಎಡಗಾಡೆ ಪಾರ್ವತಿ ಬಲಗಾಡೆ ಮಲ್ಲಯ್ಯ, ಎಡಗಾಡೆ ಪಾರ್ವತಿ ಬಲಗಾಡೆ ಮಲ್ಲಯ್ಯ, ಎಡಗಾಡೆ ಪಾರ್ವತಿ ಬಲಗಾಡೆ ಮಲ್ಲಯ್ಯ, ಕೊರಳಲ್ಲಿ ಧರಿಸಿರುವಾರೋ ಶಿವನೋ, ಕೊರಳಲ್ಲಿ ಧರಿಸಿರುವಾರೋ. ಕಣ್ಣಾರ ಕಂಡೆ ನಾವು ಪರಾಶಿವನ
ಕೊರಳಲ್ಲಿ ರುದ್ರಾಕ್ಷಿ ಹಣೆಯಲ್ಲಿ ಬುದ್ಧಿ ಕೊರಳಲ್ಲಿ ರುದ್ರಾಕ್ಷಿ ಹಣೆಯಲ್ಲಿ ವಿಭೂತಿ ಹುಲಿಚರಮ ಹುಟ್ಟಿರುವ ಶಿವನ ಶಂಕರನ ಕಣ್ಣಾರ ಕಂಡೆ ನಾವು ಪರ ಶಿವನ ಕಣ್ಣಾರ ಕಂಡೆ ನಾವು. ಈ ಪ್ರಕಾರವಾಗಿ ಆ ಶಿವಂಗಣಗೂರಲ್ಲಿ ಕಟ್ಟೆ ಗಣಗಲೂರಲ್ಲಿ ಆ ಶಿವ ಪಾರ್ವತಿ ಪಾದಗಳನ್ನು ಭಕ್ತಿಯಿಂದ ಪೂಜೆ ಮಾಡಿರುವರಂತೆ. ಪೂಜೆ ಮಾಡಿದಾಗ ಆ ಶಿವ ಪಾರ್ವತಿ ಆದವರು ಮುಡಿಗೇಸಿ ರತ್ನಗಿರಿ ಕೈಲಾಸಕ್ಕೆ ಬಂದು ಹೌದು ಮಾಗಿರಿ ಪರ್ವತದ ಮೇಲೆ ಕುಂತ್ಕೊಂಡು ಸ್ವಾಮಿ ಆ ಶಿವ ಪಾರ್ವತಿ ಇಬ್ಬರು ಕುಂತ್ಕೊಂಡು ಶಿವ ಮುಡಿಗೇಸಿ ರತ್ನಗಿರಿ ಕೈಲಾಸದಲ್ಲಿ ಮಾವನಹಳ್ಳಿ ಕುರುಜು ತೆಪ್ಪ ಉತ್ಸವ ಅಂತ ನಡೀತದೆ. ಅದು ಪಾರ್ವತಿ ಪರಮೇಶ್ವರನ ಶೋಭನ. ಮತ್ತೆ ಮುಡುಕುತೊರೆ ಮಾನಂದಿ ಕೈಲಾಸದಲ್ಲಿ ರಥ ಉತ್ಸವ ಅಂತ ನಡೀತದೆ. ಅದು ಪಾರ್ವತಿ ಪರಮೇಶ್ವರನ ಬೀಜ ಮೆರವಣಿಗೆ. ಆಗಲಪ್ಪ ಆ ಮುಡಿಗೇಶಿ ರತ್ನಗಿರಿ ಕೈಲಾಸದಲ್ಲಿ ಕುಂತಿರ್ಬೇಕಾದ್ರೆ ಪಾರ್ವತಿ ಪರಮೇಶ್ವರ ನೆಂಬಿದಂತ ಭಕ್ತರಿಗೆ ಪಾರಮೇಶ ಭಾಗ್ಯವನ್ನ ಕೊಡುವವರು ಪಾರಮೇಶ ಶಿವ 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 ಶಿವರಾಯ ಶ್ರೀಗಿರಿ ಮಲ್ಲಯ್ಯನವರು ಶಿವರಾಯ ಓಹೋ ನೆಂಬಿದಂತ ಭಕ್ತರನ್ನು ಪರಮೇಶ ಕೈ ಬಿಡದೆ ಕಾಪಾಡುವವರು ಮಲ್ಲದೇವ ಶಿವ ಶಿವ ಶಿವದಾರ ಎಂತ ಹಾರ ಅವರ ಲಿಂಗದ ಒಳಗೆ ಧರಿಸಿರುವುದೇ ಶಿವದಾರ ಸ್ವಾಮಿ ಮುಕ್ಕಣ ಮಲ್ಲಪ್ಪ ನೆಂಬಿರುವಂತಹ ಭಕ್ತರಿಗೆ ಹೊಲದು ನೆಮ್ಮಲಾರ್ದಂತ ಪರವರಿಗೆ ಹುಟ್ಟರೋಗಗಳನ್ನು ಕೊಡಲು ಆ ಲೋಕಾಳುವಂತ ಪರಮೇಶ್ವರ ಹೌದಪ್ಪ ನೆಂಬಿದಂತ ಭಕ್ತರ ಮನೆಯೊಳಗೆ ತುಂಬಿ ತುಳುಕಾಡಲು ಜಗನ್ಮಾತೆ ಪಾರ್ವತಿ ದೇವಿ ಆ ಮುಡಿಗೇಶಿ ರತ್ನಗಿರಿ ಕೈಲಾಸದಲ್ಲಿ ಕುಂತಿರ್ಬೇಕಾದ್ರೆ ಆ ಜಗನ್ಮಾತೆ ಪಾರ್ವತಿ ದೇವಿ ಒಂದಲ್ಲ ಒಂದು ದಿನ ಹೌದು ನನ್ನ ಗಂಡ ಪರಮೇಶ್ವರ ನನ್ನ ಮದುವೆಯಾಗಿ ಬಂದು ತಾವಳಿಂದ ನನ್ನ ಎಷ್ಟು ಅಕ್ರೆಯಿಂದ ನೋಡ್ಕೋತವ್ರೆ, ನನ್ನ ಎಷ್ಟು ಸುಖವಾಗಿ ನೋಡ್ಕೋತವ್ರೆ ಅಂತೇಳಿ ಜಗನ್ಮಾತೆ ಪಾರ್ವತಿ ಸಂತೋಷ ಹಾಗ ಪಡೋ ತಾಳೆ ಪಾರ್ವತಿಯೋ ಮತ್ತೆ ನಾಗ ನುಡಿದಾಳಂತೆ ಪಾರ್ವತಿಯೋ ಹರಗರ ಪರ ಶಿವ ಗುರುದೇವ ಮುಡುಕೋತಾರೆ ಮಲ್ಲಪ್ಪನಂತೆ ಶಿವರಾಯ ಮುಡುಕುತ್ತಾರೆ ಮಲ್ಲಪ್ಪನಂತೆ ಶಿವರಾಯ ಜಗನ್ಮಾತೆ ಪಾರ್ವತಿ ದೇವಿ ಸಂತೋಷಗಳನ್ನು ಪಟ್ಟುಕೊಂಡು ಮತ್ತೆ ಏನ್ ನುಡಿತವಳೆ ಅಂದ್ರೆ ಏನಪ್ಪ ನನ್ನಂತ ಕೆಲವೇ ಇಲ್ಲ ನನ್ನಂತ ಚೆಲುವೆ ಇಲ್ಲ ನನ್ನಂತ ಗರತಿ ಇಲ್ಲ ಭೂಮಿಗೆ ದೊಡ್ಡವಳು ಎಂದು ರಾಜ್ಯಕ್ಕೆ ಹಿರಿಯವಳು ಎಂದು ಪಡೆದವಳು ಪಾರ್ವತಿಯು ಹಿರಿಯ ರಾಜರ ಮಗಳು ಮೇಣಾದೇವಿಯ ಪುತ್ರಿ ಪಡೆದವಳು ಪಾರ್ವತಿಯು ಮತ್ತೇನು ನುಡಿದವಳಂತೆ ಪಟ್ಟದ ಪಾರ್ವತಿಯೋ ಆ ಅಮ್ಮ ಮತ್ತೇನು ನುಡಿದವಳಂತೆ ಪಟ್ಟದ ಪಾರ್ವತಿಯೋ ನನ್ನಂತ ಚಂದುಳಿ ಚೆಲುವೆ ನನ್ನಂತ ಚಂದುಳಿ ಚೆಲುವೆ ಲೋಕದಲ್ಲಿ ಯಾರೂ ಇಲ್ಲ ಅಂತೇಳಿ ಪಾರ್ವತಿಯೋ ಅಂತೇಳಿ ಪಾರ್ವತಿಯೋ ಮನದಲ್ಲಿ ಅಹಂಕಾರವ ಕೊಟ್ಟವಳೆ ತಾಯೇ
ಅಮ್ಮ ಮನದಲ್ಲಿ ಅಹಂಕಾರವ ಪಟ್ಟವಳೆ ತಾಯೇ. ಜಗನ್ಮಾತೆ ಪಾರ್ವತಿ ದೇವಿ ಭೂಮಿಗೆ ದೊಡ್ಡವಳು, ರಾಜ್ಯಕ್ಕೆ ಹಿರಿಯವಳು, ಗಿರಿರಾಜರ ಮಗಳು ಮೇಣಾದೇವಿಯ ಪುತ್ರಿ. ಹೌದು. ಈ ಲೋಕದಲ್ಲಿ ನನ್ನಂತ ಚೆಲುವೆ ಇಲ್ಲ, ನನ್ನಂತ ಗರ್ತಿ ಇಲ್ಲ, ನನ್ನಂತ ಪತುರತೆ ಇಲ್ಲ. ಭೂಮಿಗೆ ದೊಡ್ಡವಳು ನಾನು. ಹೌದಪ್ಪ. ಈ ಲೋಕದಲ್ಲಿ ನನ್ನಂತ ಹೆಣ್ಣು ಯಾರು ಇಲ್ಲವೇ ಇಲ್ಲ, ಯಾರು ಇನ್ನು ಹುಟ್ಟುವುದಿಲ್ಲ, ಯಾರು ಮುಂದೆ ಯಾರು ಇಲ್ಲ ಅಂತೇಳಿ ಹೌದು. ಆ ಜಗನ್ಮಾತೆ ಪಾರ್ವತಿ ದೇವಿ ಮನದಲ್ಲಿ ದುರಂಕರಗಳನ್ನು ಪಡುವಾಗ ಪಾರ್ವತಿ ಹಾಡ್ತಕ್ಕಂಥ ಮಾತು ಪರಮೇಶ್ವರನ ಪಾದಕರವಾಯಿತು. ಹೌದಪ್ಪ. ಆಹಾ ಪಾರ್ವತಿ, ನನ್ನಂತ ಚೆಲುವೆ ಇಲ್ಲ, ನನ್ನಂತ ಗರ್ತಿ ಇಲ್ಲ, ಭೂಮಿಗೆ ದೊಡ್ಡವಳು, ರಾಜ್ಯಕ್ಕೆ ಹಿರಿಯವಳು ಅಂತೇಳಿ ನೀನೇ ದುರಂಕರ ಪಡ್ತಾ ಇದೆಯಾ ಪಾರ್ವತಿ? ನೋಡ್ದ ನಿನ್ನ ನೀನು ಇಷ್ಟು ದುರಂಕರ ಪಟ್ಟ ಮೇಲೆ ನನ್ನ ಮುಡದಿ ಪಾರ್ವತಿಯ ದುಡವ ನೋಡಬೇಕಂದವರೇ. ಪಾರ್ವತಿಯ ದುಡ ಮನವ ನೋಡಬೇಕಂದವರೇ. ಕೇಳೆಣ್ಣೆ ಪಾರ್ವತಿಯೇ, ಕೇಳೆಣ್ಣೆ ಪಾರ್ವತಿಯೇ, ಕೇಳೆಣ್ಣೆ ಪಾರ್ವತಿಯೇ, ಇರಿಬೆಂಬತ್ತು ಕೋಟಿ ಶಿವರಾಕ್ಷಿಗಳಿಗೆಲ್ಲ ಅನ್ನವ ನೀಡಬೇಕು. ಕೇಳೆಣ್ಣೆ ಪಾರ್ವತಿಯೇ, ಲೋಕದ ಮೇಲೆ ನಾನು ಹೋಗ್ಬೇಕಂದವರೇ. ಲೋಕದ ಮೇಲೆ ಹೋಗಬೇಕಂದವರೇ. ಕೇಳಿಣ್ಣೆ ಪಾರ್ವತಿ, ಹೇಳಿ. ಇರುಬೆಂಬತ್ತು ಕೋಟಿ ಜೀವರಾಕ್ಷಿಗಳಿಗೆಲ್ಲ ಹನ್ನ ಬಟ್ಟೆ ಅಳಿಕೆ ನಾನು ಲೋಕದ ಮೇಲೆ ಹೋಗ್ಬೇಕು ಹೌದು ಸ್ವಾಮಿ. ಅಂತೇಳಿ ಪರಮೇಶ್ವರ ಪಟ್ಟದ ಪಾರ್ವತಿನ ಯಾವ ರೀತಿ ಕರೀತವರೆಂದ್ರೆ, ಯಾಗಪ್ಪ. ಬಾರೆಣ್ಣೆ ಪಾರ್ವತಿಯೇ, ಬಾರೆಣ್ಣೆ ಪಾರ್ವತಿಯೇ, ಪಟ್ಟೆ ಮಂಚಾದ ಮೇಲೆ, ಪಟ್ಟೆ ಮಂಚಾದ ಮೇಲೆ ಸರ್ಸಾದ ಮಾತನಾಡಿ ಹಾಲು ಹನ್ನವ ಉಂಡು ಮೇಲಾದಿಳ್ಯಾವ. ಕಲಸಿ ನಾನು ಲೋಕದ ಮೇಲೆ ಹೋಗ್ಬೇಕಂದವರೇ. ಸ್ವಾಮಿ ಲೋಕದ ಮೇಲೆ ಹೋಗ್ಬೇಕಂದವರೇ. ಪರಶಿವನು ಆಡಿದ ಮಾತಾ, ಪರಶಿವನು ಆಡಿದ ಮಾತ ಪಾರ್ವತಿಯೋ ಕೇಳಕಂಡು, ಕಂಡು ಜಗದಾಂಬೆ ಕೇಳಕಂಡು, ಪಟ್ಟೆ ಮಂಚಾದ ಮೇಲೆ ಹಾಲು ಹನ್ನವ ಉಂಡು ಮೇಲಾದಿಳ್ಯಾವ. ಕಲಸಿ ಪಟದವಳು ಪಾರ್ವತಿಯು ಮುಕ್ಕಣ ಮಲ್ಲಯ್ಯನವರು ಸಂಪಿಗೆ ಮುಗ್ಗ ತೆಗೆದು ತಲದಿಂಬ ಮಾಡಿಕೊಂಡು ಮಲ್ಲಿಗೆ ಹೂವ ತೆಗೆದು ಹಾಸಿಗೆಯ ಮಾಡಿಕೊಂಡು ಪಟದವಳು ಪಾರ್ವತಿಯು ಮುಕ್ಕಣ ಮಲ್ಲಪ್ಪ ಪಟ್ಟೆ ಮಂಚಾದ ಮೇಲೆ ಸಂತೋಷದಿಂದ ಸ್ವಾಮಿ ಮನೆಗವರ ಮಲ್ಲಯ್ಯ. ಸ್ವಾಮಿ ಪಟ್ಟೆ ಮಂಚಾದ ಮೇಲೆ ಮನೆಗವರ ಮಲ್ಲಯ್ಯ. ಜಗನ್ಮಾತೆ ಪಾರ್ವತಿ ಹೌದು. ಹಾಲು ಹಣ್ಣುಗಳನ್ನ ತಂದಿ ಪಟ್ಟೆ ಮಂಚದ ಮೇಲೆ ಕುಂತ್ಕೊಂಡು ಹಾಲು ಹಣ್ಣುಗಳನ್ನ ಊಟ ಮಾಡಿ ತಾಂಬೂಲಗಳನ್ನ ಹಾಕೊಂಡು ಪಾರ್ವತಿ ಪರಮೇಶ್ವರ ಸರಸದ ಮಾತುಗಳನ್ನ ಆಡಿ ಮುಕ್ಕಣ ಮಲ್ಲಪ್ಪ ಮೂರ್ಕಣ ಪರಮೇಶ್ವರ ಜಗನ್ಮಾತೆ ಪಾರ್ವತಿ ಆದವಳು ಸಂಪಿಗೆ ಮುಗ್ಗನ್ನ ತೆಗೆದಿ ತಲ್ದಿ ಮಾಡಿಕೊಂಡು ಮಲ್ಲಿಗೆ ಹೂವನ ತೆಗೆದಿ ಹಾಸಿಗೆ ಮಾಡಿಕೊಂಡು ಪಾರ್ವತಿ ಪರಮೇಶ್ವರ ಪಟ್ಟೆ ಮಂಚಿನ ಮೇಲೆ ಸುಖವಾಗಿ ಸಂತೋಷದಿಂದ ನಿದ್ದೆ ಮಾಡುವಾಗ ಹೌದು. ಸ್ವಾಮಿ ಒತ್ತಲ್ಲದ ಒತ್ತಿನಲ್ಲಿ, ಒತ್ತಲದ ಒತ್ತಿನಲ್ಲಿ ಸಪಟಮ ಸಮರಾತ್ರೆ ನಿಸರಾತ್ರೆ ಒತ್ತಿನಲ್ಲಿ ಸ್ವಾಮಿ ಮಲ್ಲಯ್ಯನವರು ಹರನು ಮಲ್ಲಯ್ಯನವರು ಶಿವನು ಮಲ್ಲಯ್ಯನವರು ಮೂಡಲ ಕೆಂಪೇರಲಿಲ್ಲ, ಬೆಳ್ಳಿ ಚಿಕ್ಕಿ ಉಡಾಲಿಲ್ಲ, ಬೆಳಕರಿವ ಸಮಯವಿಲ್ಲ, ಕೋಳಿಯು ಕೂಗಲಿಲ್ಲ, ಮೂಡಲು ಕೆಂಪೇರಲಿಲ್ಲ. ಅಷ್ಟೊತ್ತಿನ ರಾತ್ರಿ ಒಳಗೆ
ಮುಕ್ಕಣ ಮಲ್ಲಪ್ಪನವರು ಪಡ್ಡೆ ಮಂಚಾವ ಬಿಟ್ಟ ಸ್ವಾಮಿ ಮಲ್ಲಯ್ಯ ಸ್ವಾಮಿ ಪಡ್ಡೆ ಮಂಚಾವ ಬಿಟ್ಟ ಸ್ವಾಮಿ ಮಲ್ಲಯ್ಯ ಗಿಲಿಗಿಲಿನೇ ಗಿರಿಯ ಹಿಡಿದಿ ಗಿರಿಗಿರಿನೇ ಗಿರಿಯ ಸ್ವಾಮಿ ಮಲ್ಲಯ್ಯನವರು ಶೋಭನದ ಅಂತೆ ಕಡದು ಶೋಭನದ ಅಂತೆ ಕಡದು ತಂಬಾಡ ಗೇರಿಯನ್ನ ಎಡಗಡೆಗೆ ಬುಟ್ಟಿ ಕಂಡು ಸ್ವಾಮಿ ಮಲ್ಲಯ್ಯನವರು ಕಲ್ಲು ಮಾಟವ ಸ್ವಾಮಿ ಬಲಗಡೆಗೆ ಬುಟ್ಟಿ ಕಂಡು ಅಲ್ಲಾಣೆ ಇಲ್ಲಾಣೆ ಇಪ್ಪೆಯ ತೋಪುಗಾಣೆ ಸ್ವಾಮಿ ಮಲ್ಲಯ್ಯನವರು ಕಟ್ಟಳ್ಳಿ ಬೆಟ್ಟಳ್ಳಿ ಮರಗ ಚಟ್ಟಳ್ಳಿ ಮಾರ್ಗವಾಗಿ ಹರನು ಮಲ್ಲಯ್ಯನವರು ಶಿವನು ಮಲ್ಲಯ್ಯನವರು ಮುಡುಕುತ್ತೋರೆ ಮಲ್ಲಯ್ಯನವರು ತಾಳೆ ಕಟ್ಟೆಗೆ ಬಂದರು ಸ್ವಾಮಿ ಮಲ್ಲಯ್ಯ ಅವರು ಗಂಗಾ ನದಿಗೆ ಬಂದವರು ಮಲ್ಲಯ್ಯ ಸ್ವಾಮಿ ಮಲ್ಲಪ್ಪ ಮುಕ್ಕಣ್ ಮೂರ್ಕಣ್ ಪರಮೇಶ್ವರಾದವರು ಸಪ್ತಮ್ ಸಂರಾತ್ರಿ ವೇಳೆಗೆ ಮಧ್ಯರಾತ್ರಿ ಹೊತ್ತಿನಲ್ಲಿ ನಿಸರಾತ್ರಿ ಹೊತ್ತಿನಲ್ಲಿ ಹೌದಪ್ಪ ಮುಂಗೋಳಿ ಕೂಗ್ಲಿಲ್ಲ ಮೂಡ್ಲಿಕ್ಕೆ ಕೆಂಪೇರ್ಲಿಲ್ಲ ಬೆಳಕರಿವ ಸಮಯವಲ್ಲ ಹೌದು ಬೆಳ್ಳಿ ಚಿಕ್ಕಿ ಹೂಡ್ಲಿಲ್ಲ ಬೆಳಕರಿಲಿಲ್ಲ ಅಷ್ಟೊತ್ತಿನ ರಾತ್ರಿ ಒಳಗೆ ಸ್ವಾಮಿ ಮಲ್ಲಪ್ಪ ತನ್ನ ಮಡದಿಯಾದ ಪಾರ್ವತಿ ಒಬ್ಬಳನ್ನ ಆ ಪಟ್ಟೆ ಮಂಚದ ಮೇಲೆ ಬಿಟ್ಟು ಪಟ್ಟೆ ಮಂಚವನ್ನ ಬಿಟ್ಟಿ ಮೆಲೆಮೆಲೆಗೆ ಗಿರಿಯನ್ನ ಇಳಿದಿ ಸ್ವಾಮಿ ಅಲ್ಲಾಣೆ ಇಲ್ಲಾಣೆ ಸೋಬಾನದ ಅಂತೆಗಾಣೆ ಕಲ್ಲುಮಠ ಎಡಗಡೆ ಬುಟ್ಟಿಕೊಂಡು ಸ್ವಾಮಿ ಮಲ್ಲಪ್ಪ ಹೌದಪ್ಪ ತಮ್ಮುಡಿಗೇರಿಯನ್ನ ಬಲಗಡೆ ಬುಟ್ಟಿಕೊಂಡು ಮುಕ್ಕಣ ಮಲ್ಲೇಶ್ವರಾದವರು ಸ್ವಾಮಿ ಇಪ್ಪೆ ತೋಪ ಬಲಗಡೆ ಬುಟ್ಕೊಂಡು ಹಟ್ಟಳ್ಳಿ ಬೆಟ್ಟಳ್ಳಿ ಸಟ್ಟಳ್ಳಿ ಮಾರ್ಗವಾಗಿ ಸ್ವಾಮಿ ತಾಳೆ ಕಟ್ಟಿಗೆ ಬಂದು ಮುಕ್ಕಣ ಮಲ್ಲಪ್ಪ ಮೂರ್ಕಣ ಪರಮೇಶ್ವರಾದವರು ಅವರು ಮತ್ತೇನು ನುಡಿದವರಲ್ಲೋ ಸ್ವಾಮಿ ಮಲ್ಲಯ್ಯ ನನ್ನ ಮಡದೆ ಪಾರ್ವತಿಯೋ ನನ್ನ ಮಡದೆ ಪಾರ್ವತಿಯೋ ಭೂಮಿಗೆ ದೊಡ್ಡವಳು ಎಂದು ರಾಜ್ಯಕ್ಕೆ ಹಿರಿಯವಳು ಎಂದು ನನ್ನಂತ ಚೆಲುವೆ ಇಲ್ಲ ನನ್ನಂತ ಎಣ್ಣೆ ಇಲ್ಲ ಅಂತೇಳಿ ಪಾರ್ವತಿ ಎಚ್ಚಾಳ ಕೊಡೋತವಳೆ ನನ್ನ ಮಡದಿ ಸತ್ಯವನ್ನ ನೋಡಬೇಕಂದವರೇ ನನ್ನ ಮಡದಿ ದುಡ ಮನವ ನೋಡಬೇಕಂದವರೇ ದಾನಕ ಬಂದವರ ಅವನಿಗೆ ದಾನಕ ಬಂದವರ ಧರ್ಮಕ ಬಂದವರ ಭಿಕ್ಷಕ ಬಂದವರ ಅವನಿಗೆ ಯಾವ ರೀತಿ ನಡ್ಕೋತಾಳು ಯಾವ ರೀತಿ ಮಾತಾಡಾಳು ಯಾವ ರೀತಿ ನಗಾದಾಳು ನೋಡ್ಬೇಕು ಅನಾಚೇಳಿ ಸ್ವಾಮಿ ಮಲ್ಲಯ್ಯನವರು ಮತ್ತೇನು ನುಡಿದವನಲ್ಲೋ ಮುಕ್ಕಣ ಮಲ್ಲಯ್ಯ ತನ್ನ ಮಡದಿಯ ದುಡ ಮನವ ನೋಡಬೇಕಂದವರೇ ಸ್ವಾಮಿ ಮಲ್ಲಪ್ಪ ಹೌದಪ್ಪ ನನ್ನ ಮಡದಿ ಪಾರ್ವತಿ ದುಡ ಮನ ಸತ್ಯವನ್ನ ನಾನೀಗ ಪರೀಕ್ಷೆ ಮಾಡಬೇಕು. ಭೂಮಿಗೆ ದೊಡ್ಡವಳು, ರಾಜ್ಯಕ್ಕೆ ಹಿರಿಯವಳು, ನನ್ನಂತ ಪತುರತೆ ಇಲ್ಲ, ನನ್ನಂತ ಚೆಲುವೆ ಇಲ್ಲ, ನನ್ನಂತ ಗರ್ತಿ ಇಲ್ಲ ಅಂತೇಳಿ ನನ್ನ ಮಡದಿ ಪಾರ್ವತಿ ಹೆಚ್ಚಾಳ ಪಡ್ತವಳೆ. ದಾನಕ್ಕೆ ಬಂದವರೊಂದಿಗೆ, ಧರ್ಮಕ್ಕೆ ಬಂದವರೊಂದಿಗೆ, ಭಿಕ್ಷಕ್ಕೆ ಬಂದವರೊಂದಿಗೆ ಯಾವ ರೀತಿ ನಡ್ಕೋತಾಳೋ, ಯಾವ ರೀತಿ ಮಾತಾಡಾಳೋ, ಯಾವ ರೀತಿ ನಗನಾಡಾಳೋ ನೋಡಬೇಕು ಅಂತೇಳಿ ಸ್ವಾಮಿ ಮಲ್ಲಪ್ಪ ಕತ್ನುದ್ದ ಗಂಗೆ ಒಳಗೆ, ಕತ್ನುದ್ದ ಗಂಗೆ ಸ್ವಾಮಿ ಮಲ್ಲಪ್ಪನವರು, ಹರಾನು ಮಲ್ಲಯ್ಯನವರು, ಶಿವನು ಮಲ್ಲಯ್ಯನವರು, ಕಾದು ಸ್ನಾನವ ಮಾಡಿ ಮುಕ್ಕಣ ಮಲ್ಲಪ್ಪನವರು, ಎಳಗಾವಿ ಎಳಾದೊತ್ತು ತುಳುಗ
ಸುಳಗಾವಿ ಮುಸಾಗಿಟ್ಟೆ ಹುಲಿಯ ಚರ್ಮವ ಹುಟ್ಟಿ ಸ್ವಾಮಿ ಮಲ್ಲಯ್ಯನವರು ಕರಿಯ ಕಂಬಳಿಯ ಒದ್ದು ಹರನು ಮಲ್ಲಯ್ಯನವರು ಕುಂಬೋ ಗೊರಳನ್ನ ತೆಗೆದು ಎಡಗೈಲಿ ಹಿಡಕೊಂಡು ಸ್ವಾಮಿ ಮಲ್ಲಯ್ಯನವರು ಕೊರವೈನ ಯಾಸವನ್ನ ತಾಳವರೇ ಸ್ವಾಮಿ ಸ್ವಾಮಿ ಕೊರವೈನ ಯಾಸವನ್ನ ತಾಳವರೇ ಸ್ವಾಮಿ ನಾಗರವನ್ನ ಹಿಡಿದು ನಾಗರವನ್ನ ಹಿಡಿದು ನಾಗು ಬೆತ್ತವ ಮಾಡಿ ಸ್ವಾಮಿ ಮಲ್ಲಯ್ಯನವರು ಸೊಂಟುಗದವ ಹಿಡಿದು ಕಂಟಿಯಾರವ ಮಾಡಿ ಹರನು ಮಲ್ಲಯ್ಯನವರು ಮಂಡಲದವ ಹಿಡಿದು ಮಂಡಿಗೆ ಜಂಗ ಮಾಡಿ ಶಿವನು ಮಲ್ಲಯ್ಯನವರು ಕೌಡೆಯ ಪಟ್ಟ ತೆಗೆದು ಎದೆ ಮೇಲೆ ಧರಿಸುತ್ತಾನೆ ಕೌಡೆ ಮಣಿ ಸರ್ವ ತೆಗೆದು ಗಚ್ಚಲ್ಲಿ ಧರಿಸುತ್ತಾರೆ ಹರನು ಮಲ್ಲಯ್ಯನವರು ಕರಡಿಯ ಜುಂಗ ತೆಗೆದು ತಲೆ ಮೇಲೆ ಧರಿಸುತ್ತಾರೆ ಮುಕ್ಕಣ ಮಲ್ಲಯ್ಯನವರು ಕೊರವೈನ ಯಾಸವನ್ನ ತಾಳವರೇ ಸ್ವಾಮಿ ಸ್ವಾಮಿ ಕೊರವೈನ ಯಾಸವನ್ನ ತಾಳವರೇ ಸ್ವಾಮಿ ಕಂಚಿನ ಡಾಮೃಗ ತೆಗೆದು ಕಂಚಿನ ಡಾಮೃಗ ತೆಗೆದು ಬಲಗೈಲಿ ಹಿಡಕೊಂಡು ಸ್ವಾಮಿ ಮಲ್ಲಪ್ಪ ಮಲ್ಲಯ್ಯನವರು ಕುಂಬು ಕೊರಳನ್ನ ತೆಗೆದು ಎಡಗೈಲಿ ಹಿಡಕೊಂಡು ಹರನು ಮಲ್ಲಯ್ಯನವರು ಮಲ್ಲಯ್ಯನವರು ನಿಟ್ಟಂಗಿ ತಿರುಸೂಲ ತೆಗೆದು ಎಡಗೈಲಿ ಹಿಡಕೊಂಡು ಭಂಡಾರಿ ಸಜ್ಜ ತೆಗೆದು ಸ್ವಾಮಿ ಮಲ್ಲಪ್ಪ ಮಲ್ಲಯ್ಯನವರು ಎದೆ ಮೇಲೆ ಧರಿಸುತ್ತಾರೆ ಸುತ್ತಾರೆ ಅವರು ತಾನೆ ಮುನಿಯಾದರಲ್ಲೋ ಮುಕ್ಕಣ ಮಲ್ಲಯ್ಯ ಅಯ್ಯೋ ತಾನೆ ಮುನಿಯಾದರಲ್ಲೋ ಸ್ವಾಮಿ ಮಲ್ಲಯ್ಯ ಬ್ರಹ್ಮನ ಕಾಪಾಲ ತೆಗೆದು ಬ್ರಹ್ಮನ ಕಾಪಾಲ ತೆಗೆದು ಎಡಗೈಲಿ ಹಿಡಾಕೊಂಡು ಸ್ವಾಮಿ ಮಲ್ಲಪ್ಪ ಮಲ್ಲಯ್ಯನವರು ಅಣಿಯ ಮದ್ದಿದ ಒಳಗೆ ಕುಂಕುಮದ ಪಟ್ಟ ಧರಿಸಿ ಸ್ವಾಮಿ ಮಲ್ಲಯ್ಯನವರು ಮೈ ಕೈಗೆ ಎಲ್ಲ ಬಚ್ಚಿಟ್ಟ ಬಸವಂಗ ಧರಿಸಿ ಹರನು ಮಲ್ಲಯ್ಯನವರು ಶಿವನು ಮಲ್ಲಯ್ಯನವರು ಮುಕ್ಕಣ ಮಲ್ಲಯ್ಯನವರು ಮುಡುಕರೆ ಮಲ್ಲಪ್ಪ ಅವರು ಕೊರವೈನ ಯಾಸವನ್ನ ತಾಳವರೇ ಸ್ವಾಮಿ ಸ್ವಾಮಿ ಮಲ್ಲಪ್ಪ ಹೌದಪ್ಪ ಕತ್ನುದ್ದ ಗಂಗೆ ಒಳಗೆ ಸ್ಥಾನ ಮಡಿಗಳನ್ನು ಮಾಡಿಕೊಂಡು ಸ್ವಾಮಿ ಎಳಗಾವಿಗಳನ್ನ ಎಳೆದೊದ್ದು ಸುಳಗಾವಿ ಮುಸ್ಕಿಟ್ಟಿ ಹುಲಿ ಚರ್ಮನ ಉಟ್ಕೊಂಡು ಕರಿ ಕಂಬಳಿನ ಒದ್ಕೊಂಡು ಸ್ವಾಮಿ ಮಲ್ಲಪ್ಪ ಎಡದ ಪಾದದಲ್ಲಿ ಸ್ವಾಮಿ ಮಲ್ಲಪ್ಪ ಮಂಡಲದ ಬಿಡ್ದಿ ಮಂಡಿಗೆ ಜಂಗ್ ಮಾಡಿಕೊಂಡ್ರು ನಾಗರ ಬಿಡ್ದಿ ನಾಗಬೆತ್ತ ಮಾಡಿಕೊಂಡ್ರು ಸುಂಟು ಬಿಡ್ದಿ ಕಂಟಿ ಆರ ಮಾಡಿಕೊಂಡ್ರು ಸ್ವಾಮಿ ಮಲ್ಲಪ್ಪ ಹೌದಪ್ಪ ಕವಡೆ ಪಟ್ಟ ತೆಗ್ದಿ ಎದೆ ಮೇಲೆ ಕಟ್ಕೊಂಡ್ರು ಕವಡೆ ಮಣಿ ಸರ ತೆಗ್ದಿ ಕತ್ನೆಲ್ ಧರಿಸಿದ್ರು ಗುಂಬು ಗುರಳುಗಳನ್ನ ತೆಗ್ದಿ ಬಲಗಲಿ ಹಿಡ್ಕೊಂಡ್ರಂತೆ ಕಂಚಿನ ಡಾಮೃಗ ಎಡಗಲಿ ಹಿಡ್ಕೊಂಡು ನಿಟ್ಟಂಗಿ ತಿರ್ಸೂಲನ ಎಡಗಲಿ ಹಿಡ್ಕೊಂಡು ಸ್ವಾಮಿ ಮಲ್ಲಪ್ಪ ಅಣಿಯ ಮಧ್ಯದಲ್ಲಿ ಕುಂಕುಮದ ಬಟ್ಟನ್ನ ಧರಿಸಿ ಮುಕ್ಕಣ ಮಲ್ಲೇಶ್ವರ ಗೊರವಪ್ಪನ ಯಾಸ ತಾಳಿ ತನ್ನ ಮಡದಿ ದುಡಮನ ಪರೀಕ್ಷೆ ಮಾಡಬೇಕು ಅಂತೇಳಿ ಅವರು ತಾಳೆ ಕಟ್ಟೆಯ ಬಿಟ್ರು ಮುಕ್ಕಣ ಮಲ್ಲಯ್ಯ ತಾಳೆ ಕಟ್ಟೆಯ ಬುಟ್ಟಿ ತಾಳೆ ಕಟ್ಟೆಯ ಸ್ವಾಮಿ ಮಲ್ಲಪ್ಪ ಮುಕ್ಕಣ ಮಲ್ಲಯ್ಯ ಹರನು ಮಲ್ಲಯ್ಯ ಶಿವನು ಮಲ್ಲಯ್ಯ ಸ್ವಾಮಿ ಮಾವನಹಳ್ಳಿ ಕ್ವಾರಣ್ಯ ಮಾಡಿ ಮಾವನಹಳ್ಳಿ ಕ್ವಾರಣ್ಯ ಮಾಡಿ ಮಾಲಂಗಿ ಭಿಕ್ಷಾ ಮಾಡಿ ಸ್ವಾಮಿ ಮಲ್ಲಯ್ಯ
ಆರು ಬೀದಿ ಸಂಚಾರ ಮಾಡಿ ಮೂರು ಬೀದಿ ಭಿಕ್ಷಾವ ಮಾಡಿ ಆರೂರು ಕ್ವಾರಣ್ಯ ಮಾಡಿ ಮೂರ್ಕೇರಿ ಭಿಕ್ಷಾವ ಮಾಡಿ ಹರನು ಮಲ್ಲಯ್ಯನವ ಶಿವನು ಮಲ್ಲಯ್ಯ ಸ್ವಾಮಿ ಪಾರ್ವತಿ ಮಠಕ್ಕೆ ಬಂದ ಮುಕ್ಕಣ ಮಲ್ಲಯ್ಯ ಅವರು ಪಾರ್ವತಿ ಮಠಕ್ಕೆ ಬಂದ ಮುಕ್ಕಣ ಮಲ್ಲಯ್ಯ ಸ್ವಾಮಿ ಮಲ್ಲಪ್ಪ ಹೌದಪ್ಪ ಮಾವನಹಳ್ಳಿ ಭಿಕ್ಷೆ ಮಾಡಿ ಆರೂರು ಸಂಚಾರ ಮಾಡಿ ಮೂರೂರು ಕ್ವಾರಣ್ಯ ಮಾಡಿ ಮೂರೂರು ಭಿಕ್ಷೆ ಮಾಡಿ ತಲಕಾಡ ಮಾಲಂಗಿ ಕ್ವಾರಣ್ಯ ಮಾಡಿ ಸ್ವಾಮಿ ಮುಡುಕುತ್ತರೆ ಕಲ್ಲಮಟ್ಟಿಗೆ ಬಂದ್ರಂತೆ ಸ್ವಾಮಿ ಮಲ್ಲಪ್ಪ ಪಾರ್ವತಿ ಎಟ್ಟಿಗೆ ಬಂದು ಬಾಕ್ಲಲ್ಲಿ ನಿಂತ್ಕೊಂಡು ಆ ಪರಮೇಶ್ವರ ಆದವರು ಗೊರವಪ್ಪನ ಯಾಸ ಗೊಡಬಡೈನ ಯಾಸ್ತಲ್ಲಿ ಸ್ವಾಮಿ ಡಿಕ್ಕಿ ಡಾಮೃಗ ಬಲಗಲಿ ಹಿಡ್ಕೊಂಡು ಸ್ವಾಮಿ ಮಲ್ಲಪ್ಪ ಯಾರೇ ಯಾರೇ ಮನೆಯ ಒಳಗೆ ಪಾರ್ವತಿಯೇ ಆ ಯಾರು ಬಾಲೆ ಮಠದ ಒಳಗೆ ಪಾರ್ವತಿಯೇ ಶಿವ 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 ಶಿವರಾಯ ಮುಡುಕುತ್ತಾರೆ ಮಲ್ಲಪ್ಪನಂತೆ ಶಿವರಾಯ ಸ್ವಾಮಿ ಯಾರೆಣ್ಣೆ ಮನೆಯ ಒಳಗೆ ಯಾರೆಣ್ಣೆ ಮಠದ ಒಳಗೆ ದಾನವನ್ನ ನೀಡೆಣ್ಣೆ ಅಂತೇಳಿ ಸ್ವಾಮಿ ಮಲ್ಲಪ್ಪ ಆ ಮುಡುಕುತ್ತರೆ ಮಲ್ಲಿಕಾ ಅರ್ಜುನ ಸ್ವಾಮಿ ದಾನ ಧರ್ಮ ಸಾರುವಾಗ ಆ ಜಗನ್ಮಾತೆ ಪಾರ್ವತಿ ದೇವಿ ಯಾರೋ ಯತಿಗಳು ಮುನಿಗಳು ಗಲ್ಡ ಗಲ್ದರೋರೋ ಮಠಪತಿ ಮಾನ್ಯರೋ ಕೆನ್ನೆ ಕೆಂಪುರುಸರೋ ನನ್ನೆಟ್ಟಿ ದಾನಕ್ಕೆ ಬಂದು ದಾನ ಸಾರ್ತವ್ರೆ ಅಂತೇಳಿ ಜಗನ್ಮಾತೆ ಪಾರ್ವತಿ ಏನ್ ಮಾಡಿದ್ರಪ್ಪ ದಾನ ಎಂಬ ಶರಣೆ ಕೇಳಿ ಪಾರ್ವತಿಯೋ ಭಿಕ್ಷಾ ಎಂಬ ನುಡಿಯ ಕೇಳಿ ಪಾರ್ವತಿಯೋ ಹಾರ ಹಾರ ಎಂತ ಹಾರ ಮುತ್ತಿನಾರ ಅವ್ರ ಲಿಂಗದ ಒಳಗೆ ತರಸಿರಬೋದೆ ಶಿವದಾರ ಆ ಶಿವದಾರ ತಾಯಿ ಪಾರ್ವತಿ ದೇವಿ ಯಾರೋ ಜಂಗಮರು ಬಂದು ದಾನ ಸಾರ್ತವ್ರೆ ನಾನು ದಾನ ಕೊಡ್ಬೇಕಂತೇಳಿ ಜಗನ್ಮಾತೆ ಪಾರ್ವತಿ ದೇವಿ ಹೌದಪ್ಪ ಎಡದಿಂದ ಬಲಕೆ ಒಳ್ಳಿ ಎಡದಿಂದ ಬಲಕೆ ಒಳ್ಳಿ ತಾಯಿ ಪಾರ್ವತಾದೇವಿ ಬಲಮಗಲ ಎದ್ದು ಕುಂತು ತಾಯಿ ಪಾರ್ವತಾದೇವಿ ಎರಡು ಕೈ ನಾಸ್ತ ಕಣ್ಣಲ್ಲೇ ನೋಡಿಕೊಂಡು ತಾಯಿ ಪಾರ್ವತಾದೇವಿ ಪಕ್ಕದಲ್ಲಿ ನೋಡಿದರೆ ಗಂಡ ಮೊದಲಿಲ್ಲ ಅಯ್ಯ ದಂಡಲ್ಲಿ ನೋಡಿದರೆ ಗಂಡ ಮೊದಲಿಲ್ಲ ಜಗನ್ಮಾತೆ ಪಾರ್ವತಿ ದೇವಿ ಪಕ್ಕದಲ್ಲಿ ನೋಡಿದರೆ ಗಂಡ ಮೊದಲಿಲ್ಲದೆ ಇರುವಂತಹ ವೇಳೆ ಒಳಗೆ ನಮ್ಮ ಪತಿದೇವರು ಇಷ್ಟೊತ್ತಿನ ರಾತ್ರಿ ಒಳಗೆ ಎಲ್ಲಿ ಹೋದ್ರು ಗೊತ್ತೇ ಇಲ್ವಲ್ಲ ಅಂತೇಳಿ ಜಗನ್ಮಾತೆ ಪಾರ್ವತಿ ಆದವರು ಒಂದೆರಡು ಬಾಕಲ ದಾಟಿ ಒಂದೆರಡು ಬಾಗಲ ದಾಟಿ ಮೂರ್ನಾಲ್ಕು ಬಾಕಲ ದಾಟಿ ತಾಯಿ ಪಾರ್ವತಾದೇವಿ ಏಳೆಂಬೆಳ ಬಾಕಲ ದಾಟಿ ತಾಯಿ ಪಾರ್ವತಾದೇವಿ ಕೈ ತಟ್ಟಿ ಕದವ ತೆಗೆದು ತಾಯಿ ಪಾರ್ವತಾದೇವಿ ವಜ್ರದ ತಾಳ ತೆಗೆದು ತಾಯಿ ಪಾರ್ವತಾದೇವಿ ನಿಂತಿರುವ ಗೊರವೈನ ನೋಡವಳೆ ತಾಯಿ ಅಮ್ಮ ನಿಂತಿರುವ ಮಲ್ಲೈನ ನೋಡವಳೆ ತಾಯಿ ತಾಯಿ ಪಾರ್ವತಿ ದೇವಿ 1 2 3 4 ಏಳೆಂಬೆಳ ಬಾಗಿಲುಗಳನ್ನು ದಾಟಿ ಪಾರ್ವತಿ ಕೈ ತಟ್ಟಿ ಕದಾ ತೆಗೆದಿ ತಾಯಿ ವಜ್ರದ ತಾಳ ತೆಗೆದಿ ಜಗನ್ಮಾತೆ ಪಾರ್ವತಿ ನಿಂತಿರುವಂತ ಗೊರವಪ್ಪನ್ನ ನೋಡಿ
ನಾನು ಈ ಮುಡುಕುತೊರೆ ಕೈಲಾಸಕ್ಕೆ ಬಂದು ತವಳಿಂದ ಇಲ್ಲಿವರೆಗೂ ಯಾ ಜಂಗಮರು ಇಲ್ಲಿವರೆಗೂ ಯಾರೂ ಬಂದಿರಲಿಲ್ಲ. ಇಲ್ಲ. ಇವತ್ತು ಯಾರೋ ಗೊರವಪ್ಪ ನನ್ನ ಟೀ ಬಾಕ್ಲು ಬಂದು ದಾನ ಸಾರ್ತವ್ರೆ, ಭಿಕ್ಷಕ್ ಬಂದವ್ರೆ, ನನ್ನ ಮೈಲಿಗೆಯಿಂದ ಭಿಕ್ಷಾ ಕೊಡಬಾರ್ದು ಅಂತೇಳಿ ಜಗನ್ಮಾತೆ ಪಾರ್ವತಿ ದೇವಿ ಏನ್ ಮಾಡಿದ್ರಪ್ಪ? ತಟ್ಟೇಸಿ ಇಂದಿರಿಗೆ ತಟ್ಟೇಸಿ ಇಂದಿರಿಗೆ ಪಟ್ಟದವಳು ಪಾರ್ವತಿಯೋ ಸ್ನಾನದ ಮನೆಗೆ ಹೋಗಿ ಸ್ನಾನ ಮಡಿಗಳ ಮಾಡಿ ತಾಯಿ ಪಾರ್ವತ ದೇವಿ ಜಗನ್ಮಾತೆ ಪಾರ್ವತ ದೇವಿ ಪಟ್ಟೆ ಸೀರೆಯ ಉಟ್ಟಿ ಪಟ್ಟೆ ರೌಕೆಯ ತೊಟ್ಟು ತಾಯಿ ಪಾರ್ವತ ದೇವಿ ಚಿಚ್ಚಿ ಬಾಚಿ ಎಣಗಂಟೂಡಿ ಯಾಣ ಗಂಟಿನ ಮ್ಯಾಲೆ ಸಣದೊಂದ ಗೊಬ್ಬೆ ಮಳೆಗೆ ಹಂಡು ಮಲೆಗೆ ತೊಂಡು ಮಲೆಗೆ ಮಂಡೆ ತುಂಬಾ ಮುಳದೆ ಕಂಡು ತಾಯಿ ಪಾರ್ವತ ದೇವಿ ಕತ್ತಿನ ಮಲಕಾದರಸು ಕತ್ತಿನ ಪದಕಾದರಸು ತಾಯಿ ಪಾರ್ವತ ದೇವಿ ಒಳಕುವ ನಡಾವಿಗೆ ಗಜ್ಜಾಡ ಬನ್ನಾದರಸಿ ತಾಯಿ ಪಾರ್ವತ ದೇವಿ ಕಾಲಿಗೆ ಕಡಗಾದರಸಿ ತಾಯಿ ಪಾರ್ವತ ದೇವಿ ಅವಳು ಬೆತ್ತಾದ ಮರವ ತೆಗೆದ ತಾಯಿ ಪಾರ್ವತಿಯೋ ಅಮ್ಮ ಬೆತ್ತಾದ ಮರವ ತೆಗೆದು ತಾಯಿ ಪಾರ್ವತಿಯೋ ಬೆತ್ತಾದ ಮರವ ತೆಗೆದೆ ಬೆತ್ತಾದ ಮರವ ತೆಗೆದು ಮುತ್ತು ಮೋಗಾಳ ತುಂಬಿ ರತ್ನ ನಾಗಾಳ ತುಂಬಿ ತಾಯಿ ಪಾರ್ವತ ದೇವಿ ಹತ್ಯಾಲೈದಡಕೆ ಮಡಗಿ ಚಿಕ್ಕದೊಂದ ಪವಲಿ ಮಡಗಿ ತಾಯಿ ಪಾರ್ವತ ದೇವಿ ಐಪಾವೋ ಹಕ್ಕಿ ತುಂಬಿ ಐಪಾವೋ ಬೆಳೆ ತುಂಬಿ ತಾಯಿ ಪಾರ್ವತ ದೇವಿ ಗೆಜ್ಜಿರಿಕೆ ಕೆಂಡ ತುಂಬಿ ಮಟ್ಟಿ ಸಾಮ್ರಾಣಿ ಹಾಕಿ ಗಟ್ಟಿ ಕರಪುರುವ ಹಚ್ಚಿ ತಾಯಿ ಪಾರ್ವತ ದೇವಿ ದಾನವನ್ನ ತತ್ತವಳಲ್ಲೋ ಪಟ್ಟದ ಪಾರ್ವತಿಯೋ ಅಮ್ಮ ಭಿಕ್ಷವನ್ನ ತತ್ತವಳಲ್ಲೋ ಪಟ್ಟದ ಪಾರ್ವತಿಯೋ ಜಗನ್ಮಾತೆ ಪಾರ್ವತಿ ದೇವಿ ನನ್ನ ಮೈಲಿಗೆ ಒಳಗೆ ಭಿಕ್ಷಾ ಕೊಡಬಾರ್ದು ಗುರುವಪ್ಪನಿಗೆ ಮಲ್ಲಪ್ಪನಿಗೆ ಅಂತೇಳಿ ಸ್ನಾನದ ಮನೆಗೋಗಿ ಸ್ನಾನ ಮಡಿಗಳನ್ನು ಮಾಡಿಕೊಂಡು ಪಟ್ಟೆ ಸೀರೆ ಹುಟ್ಟಿ ಪಟ್ಟೆ ರವಿಕೆ ತೊಟ್ಟಿ ಜಗನ್ಮಾತೆ ಪಾರ್ವತಿ ಕೀಚಿ ಬಾಚಿ ಎತ್ತಿ ಎಣಗಂಟೂಡಿ ಎಣಗಂಟನ ಮೇಲೆ ಸಣ್ಣದೊಂದು ಗುಬ್ಬಿ ಮಡಿಗಿ ಅಂಟು ಮಲೆಗೆ ದುಂಡು ಮಲೆಗೆ ತನ್ನ ಮಂಡೆ ತುಂಬಾ ಮುಡ್ಕೊಂಡು ಜಗನ್ಮಾತೆ ಪಾರ್ವತಿ ಬೆತ್ತದ ಮರವನ್ನ ತೆಗೆದಿ ಮುತ್ತು ರವರತ್ನಗಳನ್ನ ತುಂಬಿ ಅಕ್ಕಿ ಬೇಳೆಗಳನ್ನ ತುಂಬಿ ಜಗನ್ಮಾತೆ ಪಾರ್ವತಿ ದೇವಿ ಜಜ್ಜಿರಿಕೆ ಕೆಂಡ ತುಂಬಿ ಮಡ್ಡಿ ಸಾಂಬ್ರಾಣಿ ಹಾಕಿ ಕಡ್ಡಿ ಕರ್ಪುರಾಸಿ ನತ್ತಿಗೆ ಮಲಕ ಕತ್ತಿಗೆ ಪದಕ ಧರಿಸಿ ಕಂಟಿ ಹಾರಗಳನ್ನ ಧರಿಸ್ಕೊಂಡು ಕಾಲಿಗೆ ಕಡಗ ಧರಿಸಿ ನಡಿಗೆ ಗೆಜ್ಜ ಡಾಬುಗಳನ್ನ ಧರಿಸ್ಕೊಂಡು ತಾಯಿ ಪಾರ್ವತಿ ಗೊರವಪ್ಪನಿಗೆ ಭಿಕ್ಷೆಗಳನ್ನ ತಂದಿ ದಾನದ ಬಾಕ್ಲನ್ನ ದಾಟಿ ಧರ್ಮದ ಬಾಕ್ಲು ಬಂದಿ ನಿಂತ್ಕೊಂಡು ಜಗನ್ಮಾತೆ ಪಾರ್ವತಿ ನಾವು ತಂದಿರುವ ಭಿಕ್ಷಾವನ್ನ ಕೊಳ್ಳಿ ಗೊರವಯ್ಯ ಅಯ್ಯ ತಂದಿರುವ ಭಿಕ್ಷಾವ ಕೊಳ್ಳಿ ಗೊರವಯ್ಯ ಕೇಳೆಣ್ಣೆ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿ ಪಟ್ಟದವಳೆ ಪಾರ್ವತಿ ಕಟ್ಟಾಣಿ ಕಡಾ ಚೆಲುವೆ ಕಟ್ಟಾಣಿ ಕಡಾ ಚೆಲುವೆ ದಾನಕ್ಕೆ ಬಂದವನಲ್ಲ ಧರ್ಮಕ್ಕೆ ಬಂದವನಲ್ಲ ಮುತ್ತುರತ್ನಕ್ಕೆ ಬಂದವನಲ್ಲ ಅಕ್ಕಿ ಬೇಳೆಗೆ ಬಂದವನಲ್ಲ ದುಡ್ಡು ಕಾಸಿಗೆ ಬಂದವನಲ್ಲ ಕೇಳೆಣ್ಣೆ ಪಾರ್ವತಿಯೇ ನಿನ್ನ ಗಂಡ ಮಲ್ಲಯ್ಯನ ಕರೆಯೇ ಪಟ್ಟದ ಪಾರ್ವತಿಯೇ ನಿನ್ನ ಗಂಡ ಮಲ್ಲಪ್ಪನ ಕರೆಯೇ ಪಟ್ಟದ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿ ದಾನಕ್ಕೆ ನಾನು ಬಂದವನಲ್ಲ ಧರ್ಮಕ್ಕೆ ಬಂದವನಲ್ಲ ಭಿಕ್ಷಕ್ಕೆ ಬಂದವನಲ್ಲ ಹಕ್ಕಿ ಬೇಳೆಗೆ ಬಂದವನಲ್ಲ ದುಡ್ಡು ಕಾಸಿಗೆ ಬಂದವನಲ್ಲ ನಿನ್ನ ಗಂಡ ಮಲ್ಲಪ್ಪನ ಕರೆಯೇ ಪಾರ್ವತಿ ಸ್ವಾಮಿ ಮಲ್ಲಪ್ಪ
ನನ್ನ ಗಂಡ ಮಲ್ಲಪ್ಪ ನಿಮ್ಗೆ ಯಾಕೆ ಸ್ವಾಮಿ ಗೊತ್ತು ಅಂತೇಳಿ ಜಗನ್ಮಾತೆ ಪಾರ್ವತಿ ಕೇಳುವಾಗ, ಕೇಳೆಣ್ಣೆ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿಯೇ ನಿನ ಗಂಡ ಮಲ್ಲಯ್ಯನಿಗೆ ನಿನ ಗಂಡ ಮಲ್ಲಯ್ಯನಿಗೆ ಪುಟ್ಟನು ಪುಟ್ಟವರು ನಾನು ರುದ್ರಾಕ್ಷಿ ಕಡತವರ ನಾವು, ಕಾವಿ ಧರಿಸ್ತವರು ನಾವು, ಹುಲಿ ಚರ್ಮ ಉಡಿಸೋರು ನಾವು, ರುದ್ರಾಕ್ಷಿ ಕಡತವರು ನಾವು, ಈ ಬತ್ತಿ ಬಳದೋರು ನಾವು. ನಿನ ಗಂಡ ಮಲ್ಲಯ್ಯನಿಗೆ ನಾನೇ ಗುರು ಕಾಣೆ, ನಿನ್ನ ಗಂಡ ಮಲ್ಲಯ್ಯನಿಗೆ ನಾನೇ ಗಾಳು. ಕೇಳೆಣ್ಣೆ ಪಾರ್ವತಿ ನಿನ್ನ ಗಂಡ ಮಲ್ಲಪ್ಪನಿಗೆ ಗುಡ್ಡನು ಬಿಟ್ಟೋರು ನಾವು, ರುದ್ರಾಕ್ಷಿ ಕಟ್ತೋರು ನಾವು, ಕಾವಿ ಧರಿಸ್ತೋರು ನಾವು, ಹುಲಿ ಚರ್ಮ ಉಡಿಸ್ತೋರು ನಾವು, ಈ ಬತ್ತಿ ಬೆಳೆದೋರು ನಾವು. ನಿನ್ನ ಗಂಡ ಮಲ್ಲಪ್ಪನಿಗೆ ನಾನೇ ಗುರು ಆಗ್ಬೇಕು ಕಾಣೆ ಪಾರ್ವತಿ. ಓಹೋ ಸ್ವಾಮಿ, ನೀವು ನನ್ನ ಗಂಡನಿಗೆ ಗುರು ಆದಮೇಲೆ ಭಕ್ತಿಯಿಂದ ದಾನ ತಕೊಳ್ಳಿ ಅಂತ ಕೇಳಿದ್ರು. ಕೇಳೆ ಕೇಳೆ ಪಾರ್ವತಿ ನಿನ್ನ ಗಂಡ ಮಲ್ಲಪ್ಪನ ಕರಿಯೇ ನೋಡಬೇಕು ಅಂದ್ರು. ಸ್ವಾಮಿ, ನನ್ನ ಗಂಡ ಮಲ್ಲಪ್ಪ ಇರಿಬೆಂಬತ್ತು ಕೊಟ್ಟಿ ಜೀವರಾಕ್ಷಿಗಳಿಗೆ ಅನ್ನ ಬಟ್ಟೆ ಹಳಿಕ್ ಹೋಗವ್ರೆ ಲೋಕದ ಮೇಲೆ. ನನ್ನ ಗಂಡ ಪರಮೇಶ್ವರ ಮನೇಲಿಲ್ಲ ಸ್ವಾಮಿ ಅಂತೇಳಿ ಜಗನ್ಮಾತೆ ಪಾರ್ವತಿ ದೇವಿ ಹೇಳಿದಾಗ, ಆ ಮುಕ್ಕಣ ಮಲ್ಲಪ್ಪ ಆ ಮೂರ್ಖಣ ಪರಮೇಶ್ವರ ಗೋರವಪ್ಪನ ಯಾಸ್ತಿಯಲ್ಲಿ ತನ್ನ ಮಡದಿ ಸತ್ಯವನ್ನ ನೋಡ್ಬೇಕಂತೇಳಿ, ಕೇಳೆಣ್ಣೆ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿಯೇ ಕಟ್ಟಾಣಿ ಕಡಾ ಚೆಲುವೆ ನಿನ ಗಂಡ ಮಲ್ಲಯ್ಯ ಮನೆಯಲ್ಲಿಲ್ದೈದ ಮ್ಯಾಲೆ ಇನ್ನೂವೇ ಚೆನ್ನಾಗಾಯ್ತು ಮುನ್ನೂವೇ ಚೆನ್ನಾಗಾಯ್ತು ಮದುವೆಗೂ ಚೆನ್ನಾಗಾಯ್ತು ಎಲ್ಲಾನು ಚೆನ್ನಾಗಾಯ್ತು. ಪಟ್ಟೆ ಮಂಚಕ್ಕೆ ಬಾರೆ ಕಟ್ಟಾಪುರದವಳೆ, ನೀನು ಪಟ್ಟೆ ಮಂಚಕ್ಕೆ ಬಾರೆ ಕಟ್ಟಾಪುರದವಳೆ. ಕೈಲಾಸಕ್ಕೆ ಚೆಲುವೆ ಕಾಣೆ ಕೈಲಾಸಕ್ಕೆ ಚೆಲುವೆ ಕಾಣೆ ಪಡೆದವಳೆ ಪಾರ್ವತಿ ಮುಳುತ್ತರ 35 ಕಾಣೆ ಬೆಟ್ಟಳ್ಳಿಗೆ ಬೆಡಗಿ ಕಾಣೆ ಪಡೆದವಳೆ ಪಾರ್ವತಿ. ಪಟ್ಟೆ ಮಂಚಾವ ನೀನು ಸುಂಗರ ಮಾಡೆಣ್ಣೆ, ನೀನು ಪಟ್ಟೆ ಮಂಚಾವ ಸುಂಗರ ಮಾಡೆಣ್ಣೆ. ಕೇಳೆಣ್ಣೆ ಕೇಳೆಣ್ಣೆ ಪಾರ್ವತಿ ಹೇಳಿ. ಕೈಲಾಸಕ್ಕೆ ಚೆಲುವೆ ಮುಡುಕುತೊರೆಗೆ ಮುತ್ತೈದೆ ಬೆಟ್ಟಳ್ಳಿಗೆ ಬೆಡಗಿ ನೀನು, ಹೌದು. ಕಟ್ಟಾಪುರದೋಳೆ ಕಟ್ಟ ಗಣಗ್ಲೂರೋಳೆ ಜಗನ್ಮಾತೆ ಪಾರ್ವತಿ. ಪಟ್ಟೆ ಮಂಚಕ್ಕೆ ನಡಿಯೇ ಪಟ್ಟೆ ಮಂಚ ಶೃಂಗಾರ ಮಾಡಿ ಅಂತೇಳಿ ಪರಮೇಶ್ವರ ತನ್ನ ಮಡದಿ ಪಾರ್ವತಿ ಸತ್ಯ ನೋಡ್ಬೇಕಂತೇಳಿ ಪರಮೇಶ್ವರ ಹೇಳಿದಾಗ, ತನ್ನ ಗಂಡ ಮಲ್ಲಪ್ಪ ಅನ್ನೋದ ತಿಳಿಯದೆ ಪಾರ್ವತಿ ಹೌದು. ಯಾರೋ ಗೋರವಪ್ಪ ಅಂತೇಳಿ ಹುಚ್ಚು ಜಂಗುಮನೆ ಕೇಳೋ ಹುಚ್ಚು ಜಂಗುಮನೆ ಕೇಳೋ ಬೆಪ್ಪು ಜಂಗುಮನೆ ಕೇಳೋ, ಹುಚ್ಚು ಮಾತಾಡಲೇಬೇಡ ಹುಟಿ ಎದ್ದು ಹೋಗಲೇಬೇಡ, ದಾನಕ್ಕೆ ಬಂದ ಮೇಲೆ ದಾನ ತಕೊಂಡು ಅಲ್ಲದಿದ್ದರೆ ಹಾಗೆ ಹೋಗೋ ಹೆಚ್ಚು ಕಡಿಮೆ ಮಾತಾಡಲೇಬೇಡ. ಬೇಡ. ನನ್ನ ಮಠವನ್ನ ಬುಟ್ಟಿ ಹೋಗೋ ಗೊರವಯ್ಯ ನೀನು, ನನ್ನ ಮಠವ ಬುಟ್ಟಿ ಹೋಗೋ ಗೊರವಯ್ಯ ನೀನು. ಕೇಳಪ್ಪ ಗೊರವಯ್ಯ, ಹೇಳಿ. ಹೆಚ್ಚು ಕಡಿಮೆ ಮಾತಾಡಬೇಡ, ಪೆಟ್ಟು ತಿನ್ಬೇಡ. ಹೌದು. ದಾನಕ್ಕೆ ಬಂದ ಮೇಲೆ ದಾನ ತಕೊಂಡೋಗು, ಭಿಕ್ಷಕ್ಕೆ ಬಂದ ಮೇಲೆ ಭಿಕ್ಷೆ ತಕೊಂಡೋಗು, ಈ ಮಠವನ್ನ ಬುಟ್ಟಿ ಕಡದೋಗು ಗೊರವಯ್ಯ ಅಂತೇಳಿ ತಾಯಿ ಪಾರ್ವತಿ ದೇವಿ ಹೇಳುವಾಗ, ಕೇಳೆಣ್ಣೆ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿಯೇ ನಿನ ಗಂಡ ಮಲ್ಲಯ್ಯ ಉಣ್ಣುವ ತಟ್ಟೆ ಒಳಗೆ ನಾನು ಊಟ ಮಾಡಬೇಕು, ನಿನ ಗಂಡ ಮಲ್ಲಯ್ಯ ಕುಡಿಯುವಂತ ತಪ್ಪಲೆ ಒಳಗೆ ನಾನು ಗಂಗೆ ಕುಡಿಯಬೇಕು. ಕೇಳೆಣ್ಣೆ ಪಾರ್ವತಿಯೇ ನಿನ ಗಂಡ ಮಲ್ಲಯ್ಯ ಕುಂತ್ಕೊಳ್ಳೋ ಜಾಗದಲ್ಲಿ ನಾನುವೇ ಕುಂತ್ಕೋಬೇಕು, ಮನಗುವ ಜಾಗದಲ್ಲಿ ನಾನುವೇ ಮನಗಾಬೇಕು, ನನಗೂ ನಿನಗೂ ಭೇದವಿಲ್ಲ.
ಪಟ್ಟೆ ಮಂಚಕ್ಕೆ ನಡಿಯೇ ಪಟ್ಟದ ಪಾರ್ವತಿಯೇ ಪಟ್ಟೆ ಮಂಚಕ್ಕೆ ನಡಿಯೇ ಪಟ್ಟದ ಪಾರ್ವತಿಯೇ ಬಹಳ ದೂರದಿಂದ ನಿನ್ನನ್ನ ನೆಂಬಿ ಬಂದೆ ಕೇಳೆಣ್ಣೆ ಪಾರ್ವತಿಯೇ ಆಸೆಯಾಗಿ ಬಂದವರಿಗೆ ಮೋಸವ ಮಾಡಿದರೆ ದೋಷ ಬತ್ತಾದೆ ಕಾಣೆ ಪಟ್ಟದ ಪಾರ್ವತಿಯೇ ಎಣ್ಣೆ ದೋಷ ಬತ್ತಾದೆ ಕಾಣೆ ಪಟ್ಟದ ಪಾರ್ವತಿಯೇ ಕೇಳೆಣ್ಣೆ ಪಾರ್ವತಿ ನಿನ್ನ ಗಂಡ ಕುಂತ್ಕೊಳ್ಳೋ ಜಾಗದಲ್ಲಿ ನಾನು ಕುಂತ್ಕೋಬೇಕು, ನಿನ್ನ ಗಂಡ ಊಟ ಮಾಡುವಂತ ತಟ್ಟೆ ಬೆಳಗ್ಗೆ ನಾನು ಊಟ ಮಾಡಬೇಕು, ನಿನ್ನ ಗಂಡ ಕುಡಿಯುವಂತ ತಪ್ಪಲೆ ಬೆಳಗ್ಗೆ ನಾನು ಗಂಗೆ ಕುಡಿಬೇಕು, ನಿನ್ನ ಗಂಡ ಕುಂತ್ಕೊಳ್ಳೋ ಜಾಗದಲ್ಲಿ ನಾನು ಕುಂತ್ಕೋಬೇಕು, ಪಟ್ಟೆ ಮಂಚಿನಲ್ಲಿ ಸಾರ್ಸದ ಆಟ ಆಡಬೇಕು, ಚೆಲ್ಲಾಟ ಆಡಬೇಕು, ಗಂಡನ ಮಾತ ಆಡಬೇಕು. ಪಟ್ಟೆ ಮಂಚಿಗೆ ನಡಿಯೇ ಪಟ್ಟದ ಪಾರ್ವತಿ ಅಂತೇಳಿ ಸ್ವಾಮಿ ಮಲ್ಲಪ್ಪ ತನ್ನ ಮಡದಿ ಪಾರ್ವತಿಗೆ ಹೇಳಿದಾಗ ಪರಮೇಶ್ವರ ಮುಕ್ಕಣ ಮಲ್ಲಪ್ಪ ಆಡ್ತಕ್ಕಂಥ ಮಾತನ್ನ ಜಗನ್ಮಾತೆ ಪಾರ್ವತಿ ದೇವಿ ಕೇಳ್ಕೊಂಡು ಕೇಳೋ ಗೊರವಯ್ಯ ನನ್ನ ಗಂಡ ಮಲ್ಲಪ್ಪ ಇಲ್ದೇ ಇರುವಂತ ಟೈಮ್ನಲ್ಲಿ ನಿಂತ ಅಹಂಕಾರದ ಮಾತಾಡ್ತಾ ಇದೆಯಲ್ಲ, ನನ್ನ ಗಂಡ ಏನಾರ ಮಲ್ಲಪ್ಪ ಈಗ ಈ ಟೈಮ್ನಲ್ಲಿ ಇದ್ರೆ ತುಂಡು ದಣ್ಣೆ ಒಳಗೆ ಮಂಡಿ ಮೇಲೆ ಒಡೆದಿ ನಿನ್ನ ತುಂಡು ತುಂಡು ಮಾಡಿ ಮಾಲಿಂಗಿಗೆ ಸಿತ್ತಿದ್ರು, ಈ ಮಠವನ್ನ ಬುಟ್ಟಿ ಹೋಗೋ ಗೊರವಯ್ಯ ಅಂದ್ರು. ಕೇಳೆ ಪಾರ್ವತಿ ಬಹಳ ದೂರದಿಂದ ನಾನು ನಿನ್ನನ್ನ ನೆಂಬಿ ಬಂದೆ, ನಿನ್ನನ್ನ ನೆಚ್ಚಿ ಬಂದೆ ಕೇಳೆಣ್ಣೆ ಪಾರ್ವತಿಯೇ ನಿನ್ನ ಬಿಟ್ಟು ಬದುಕಲಾರೆ, ನಿನ್ನ ಬಿಟ್ಟು ಹೋಗಲಾರೆ, ಪಟ್ಟೆ ಮಂಚಕ್ಕೆ ನಡಿಯೇ ಪಟ್ಟದ ಪಾರ್ವತಿಯೇ ಎಣ್ಣೆ ಪಟ್ಟೆ ಮಂಚಕ್ಕೆ ನಡಿಯೇ ಪಟ್ಟದ ಪಾರ್ವತಿಯೇ ಕೇಳಯ್ಯ ಹೆಣ್ಣು ರಾಜಾದಿರಾಜರೆಲ್ಲ ಮಣ್ಣಿನ ಮೇಲೆ ಕಣ್ಣ ಇಟ್ಟೆ, ಹೆಣ್ಣಿನ ಮೇಲೆ ಕಣ್ಣ ಇಟ್ಟೆ, ಮಣ್ಣಲ್ಲಿ ಮಣ್ಣಾಗೋದರಲ್ಲ ರಾಜಾದಿರಾಜರೆಲ್ಲ ಹೆಣ್ಣು ಅಂತ ಒಡದಾಡಿ ಸ್ವತ್ತಾರಲ್ಲ, ಹೆಣ್ಣಿನ ಸೂತಿ ನಿನಗೆ ಗೊರವಯ್ಯ ನಿನಗೆ ಹೆಣ್ಣಿನ ಸೂತಿ ಕೇಳಪ್ಪ ಗೊರವಯ್ಯ, ಹೆಣ್ಣು ಅಂತೇಳಿ ಹೆಣ್ಣಿನ ಮೇಲೆ ಕಣ್ಣು ಮಾಡುವುದರಲ್ಲ ಮಣ್ಣೊಳಗೆ ಆಗೋಗವ್ರೆ, ರಾಜಾದಿ ರಾಜರೆಲ್ಲ ಹೆಣ್ಣು ಅಂತ ಒಡದಾಡಿ ಬಿಡದಾಡಿ ಸೊತ್ತೋಗವ್ರೆ. ಹೆಣ್ಣಿನ ಸುದ್ದಿ ನಿನಗೆ ಯಾಕೋ ಗೊರವಯ್ಯ, ಮೊದಲು ಈ ಮಠವನ್ನ ಬುಟ್ಟಿ ಹೊಂಟೋಗು. ಒಳ್ಳೇದಲ್ಲ ಪಾರ್ವತಿ, ನಿನ್ನ ಬಿಟ್ಟು ನನ್ನ ಹಾಣಿಗೂ ಹೋಗೋದಿಲ್ಲ, ನಿನ್ನ ಹಾಣಿಗೂ ಹೋಗೋದಿಲ್ಲ, ಈ ಮುಡುಕ್ತೊರೆ ಹಾಣಿಗೂ ನಾನು ನಿನ್ನ ಬಿಟ್ಟು ನಾನು ಹೋಗೋನಲ್ಲ ಅಂದ್ರು ಮಲ್ಲೇಶ್ವರ. ನನ್ನ ಗಂಡ ಅನ್ನೋದು ಅರಿದೇ ಜಗನ್ಮಾತೆ ಪಾರ್ವತಿ ದೇವಿ ಆದವಳು. ಕೇಳೋ ಗೊರವಯ್ಯ, ಹಾಗಿದ್ದ ಮೇಲೆ ನಿನಗೆ ಮುತ್ತು ಮೂಗಾಳ ಕೊಡುವೆ, ಮುತ್ತು ರತ್ನಾನಗಾಳ ಕಟ್ಟಾಣಿ ಸರ ಕೊಡುವೆ, ಗಂಟಿ ಹಾರಾವ ಕೊಡುವೆ, ಕತ್ತಿನ ಪದಕ ಕೊಡುವೆ, ವಜ್ರದ ವಾಲೆ ಕೊಡುವೆ, ಮೂಗಿನ ಮೂಟಿ ಕೊಡುವೆ, ಕಾಲಿನ ಕಡಗ ಕೊಡುವೆ, ಹೆಜ್ಜಾಡ ಬನ್ನ ಕೊಡುವೆ, ಎಲ್ಲಾನು ತಕ್ಕಂಡೋಗೋ